ಇದನ್ನು ಬಿಟ್ಟು ಬಿಡಿ. ಇದನ್ನು ಬಿಟ್ಬಿಟ್ರೆ ಆಟಕ್ಕೆ ನೆಪ ಮಾಡೋದು. ಸದಾ ಆಟ ಪಾಠ ಜಗಳದಲ್ಲೇ ಕಾಲವನ್ನು ಕಳೆಯಬಾರದು. ಇನ್ನೇನ್ ಮಾಡ್ಬೇಕು? ಹರಿ ಧ್ಯಾನ ಮಾಡಬೇಕು. ಹರಿ, ಓ ನಮ್ಮ ಮನೇಲಿ ಕಟ್ಟಾಕಿದೇವಲ್ಲ ಎಮ್ಮೆ, ಅದಕ್ಕೆ ನಾವು ಹರಿ ಹರಿ ಅಂತ ಕರಿತೀವಿ. ಅದು ಧ್ಯಾನ ಮಾಡ್ಬೇಕಾ? ಅಲ್ಲ. ಪ್ರಹ್ಲಾದ ಪ್ರಹ್ಲಾದ ಹರಿ ಅಂದಲ್ಲ, ಅವನು ಯಾರು? ಈ ಸೃಷ್ಟಿಯ ಮೂಲ ಪುರುಷ. ಅವನೆಲ್ಲಿದ್ದಾನೆ? ವೈಕುಂಠದಲ್ಲಿ. ವೈಕುಂಠ ಎಲ್ಲಿದೆ? ಕ್ಷೀರ ಸಾಗರದಲ್ಲಿ. ಕ್ಷೀರ ಹಾಗಂದೇನು? ಹಾಲಿನ ಸಮುದ್ರ. ಓ, ಹಾಲಿನ ಸಮುದ್ರ, ಹಾಲಿನ ಸಮುದ್ರ. ಪ್ರಹ್ಲಾದ ಪ್ರಹ್ಲಾದ, ನಾವು ಬೇಕಾದಷ್ಟು ಹಾಲು ಕುಡಿಬೋದಾ? ಓ, ಎಲ್ಲಾರು ಹೋಗಬಹುದು, ಬೇಕಾದಷ್ಟು ಹಾಲು ಕುಡಿಯಬಹುದು. ನಾವು ಬರ್ತೀವಿ, ನಾವು ಬರ್ತೀವಿ. ಸ್ನೇಹಿತರೆ, ಹರಿನಾಮ ಸ್ಮರಣೆ ಹಾಲಿಗಿಂತ ರುಚಿ ಇರುತ್ತೆ ಗೊತ್ತೇ? ಹೌದಾ? ಅದೇಗೆ? ನಾನು ಹೇಳಿಂಗೆ ಹೇಳುವಿರೇ? ಓ, ಹರಿಯ ನಾಮ ಎಷ್ಟು ಸುಂದರ, ನುಡಿಯಲು ಹರಿಯ ನಾಮ ಎಂತ ಮಧುರ. ಎಷ್ಟು ಸುಂದರ, ನುಡಿಯಲು ಹರಿಯ ನಾಮ ಎಂತ ಮಧುರ. ಹರಿಯ ನಾಮ ಎಷ್ಟು ಸುಂದರ, ನುಡಿಯಲು ಹರಿಯ ನಾಮ ಎಂತ ಮಧುರ. ಹರಿಯ ನಾಮ ಎಷ್ಟು ಸುಂದರ, ನುಡಿಯಲು ಹರಿಯ ನಾಮ ಎಂತ ಮಧುರ. ಅಚ್ಯುತ ಅನಂತ ಗೋವಿಂದನು, ಅಚ್ಯುತ ಅನಂತ ಗೋವಿಂದನು, ಅಚ್ಯುತ ಅನಂತ ಗೋವಿಂದನು. ಅಚ್ಯುತ ಅನಂತ ಗೋವಿಂದನು. ಹರಿ ಹರಿ ಎಂದಾಗ ಆನಂದ ತರುವನು, ಹರಿ ಹರಿ ಎಂದರೆ ಆನಂದ ತರುವನು. ಹರಿಯ ನಾಮ ಎಷ್ಟು ಸುಂದರ, ನುಡಿಯಲು ಹರಿಯ ನಾಮ ಎಂತ ಮಧುರ. ಹರಿಯ ನಾಮ ಎಷ್ಟು ಸುಂದರ, ನುಡಿಯಲು ಹರಿಯ ನಾಮ ಎಂತ ಮಧುರ. ಹರಿಯ ನಾಮ ಎಷ್ಟು ಮಧುರ, ಹರಿಯ ನಾಮ ಎಂತ ಮಧುರ. ಪ್ರಹ್ಲಾದ ಪ್ರಹ್ಲಾದ, ಹರಿಸ್ಮರಣೆ ತುಂಬಾ ಚೆನ್ನಾಗಿದೆ, ಇನ್ನೊಂದು ಹೇಳ್ಕೊಡ್ತೀಯಾ? ಓ, ಗೋವಿಂದ ಗೋವಿಂದ ನಾರಾಯಣ, ಗೋವಿಂದ ಗೋವಿಂದ ನಾರಾಯಣ, ಹರಿ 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 ಗೋವಿಂದ ಗೋವಿಂದ ನಾರಾಯಣ. ಭಕ್ತಿಗೆ ಸೋಪಾನ ಹರಿನಾಮವು, ಭಕ್ತಿಗೆ ಸೋಪಾನ ಹರಿನಾಮವು, ನಿಜ ಮುಕ್ತಿಗೆ ಸಾಧನೆ ಹರಿನಾಮವು, ನಿಜ ಮುಕ್ತಿಗೆ ಸಾಧನೆ ಹರಿನಾಮವು, ಆನಂದ ಕೊಡುವಂತ ಶುಭನಾಮವು, ಆನಂದ ಕೊಡುವಂತ ಶುಭನಾಮವು. ಹರಿ ಎಂದಾಗ ನಿಂತಲ್ಲೇ ಕೈವಲ್ಯವು, ಹರಿ ಎಂದಾಗ ನಿಂತಲ್ಲೇ ಕೈವಲ್ಯವು. ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಹರಿ ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ಸಹೋದರ, ಏನಯ್ಯ ಏನಯ್ಯ ಇದು? ಸವಾಸಿಗ ಸನ್ಯಾಸಿ ಕೆಟ್ಟೋದಾಗೆ ನೀನು ಅರಬಜಿವೆ ಮಾಡ್ತಾ ಇದ್ದಿಲ್ಲಯ್ಯ. ಏನಯ್ಯ ಪ್ರಹ್ಲಾದ, ಇಲ್ಲಿಗೆ ಯಾರಪ್ಪ ಗುರು? ನೀನು ನಾನು? ನೀವೇ ಗುರುಗಳೇ. ಮತ್ತೆ ನೀನೇನಯ್ಯ ಮಾಡ್ತಾ ಇರೋದು? ಇದರಿಂದ ಏನಾಗುತ್ತೆ ಗೊತ್ತೇನಯ್ಯ?
ನಮ್ಮ ಶಿರಚ್ಛೇದನ ನಿನ್ನ ಸಂತೋಷ ಏನಯ್ಯ? ಇಲ್ಲ ಪೂಜ್ಯರೇ. ಆ, ಹಾಗಾದ್ರೆ ನಾವು ಹೇಳ್ತೀಯಾ? ಹೇಳಿ ಗುರುಗಳೇ. ಓಂ ನಮೋ ಹಿರಣ್ಯಕಶ್ಯಪಾಯ. ಓಂ ನಮೋ ನಾರಾಯಣಾಯ. ಹಾಗಲ್ಲಯ್ಯ, ನಾನು ಹೇಳಿದಷ್ಟು ಮಾತ್ರ ಹೇಳು. ಹೇಳು. ಓಂ ನಮೋ ಹಿರಣ್ಯಕಶ್ಯಪಾಯ. ಓಂ ನಮೋ ನಾರಾಯಣ. ಓಂ ನಮೋ ಹಿರಣ್ಯಕಶ್ಯಪಾಯ. ಓಂ ನಮೋ. ರೇಟ್ ಬೇಡ, ಏನಯ್ಯ ನಿಂದು? ನಾನು ಹೇಳ್ಕೊಡ್ತೀನಿ. ಹೇಳ್ಕೊಡಯ್ಯ. ಪ್ರಹ್ಲಾದ ಬಪ್ಪ ಈಗ ನಾ ಹೇಳ್ಕೊಟ್ಟಂಗೆ ಹೇಳ್ತೀಯಪ್ಪ. ಹೇಳಿ ಗುರುಗಳೇ. ಹೇಳ್ತೀಯ ಎಷ್ಟೇ ಆಗಲಿ ಯಾರ ಮಗ ನೀನು ಹೇಳು. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ಅಯ್ಯೋ, ಅಯ್ಯೋ, ನಾರಾಯಣ. ಅಯ್ಯೋ. ಓಂ ನಮೋ ನಾರಾಯಣ. ಏನಯ್ಯ ನೀ ಹೇಳ್ತಾ ಇರೋದು? ಏನ್ ಹೇಳ್ಕೊಡ್ತಾ ಇದ್ದೀನಿ? ಓಂ ನಮೋ ನಾರಾಯಣಾಯ. ಓಂ ನಮೋ ಹಿರಣ್ಯಕಶ್ಯಪಾಯ. ರಾಧ ನಿನ್ನ ಸುಮ್ಮನೆ ಬಿಡಬಾರ್ದು. ಇರೋ ಮಾಡ್ತೀನಿ ನಿನ್ನ. ಯಾವ ನೀವೇನಾದ್ರೂ ಪ್ರಹ್ಲಾದನ ಮೇಲೆ ಕೈ ಮಾಡಿದ್ರೆ ನಿಮ್ಮನ್ನ ಸ್ನೇಹಿತರೆ, ಗುರುಗಳನ್ನು ಹಾಗೆ ಅನ್ನಬಾರದು. ಕ್ಷಮೆ ಕೇಳಿ. ತಪ್ಪಾಯ್ತು, ಕ್ಷಮಿಸಿ ಗುರುಗಳೇ. ನಾವೇನು ನಿಮ್ಮನ್ನು ಕ್ಷಮಿಸ್ತೀವಿ ಕಣಯ್ಯ. ಆದ್ರೆ ಇವರಪ್ಪ ನಮ್ಮನ್ನು ಕ್ಷಮಿಸ್ಬೇಕಲ್ಲಯ್ಯ. ಅಣ್ಣ ಸಹೋದರ ನಮ್ಮ ಆಯಸ್ಸು ಮುಗೀತು. ಅಣ್ಣ ಅಣ್ಣ ತಮ್ಮ ತಮ್ಮ ಅಣ್ಣ ಅಣ್ಣ ನಮ್ಮ ಶಿರಚ್ಛೇದನ. ತಮ್ಮ ಹೋಯಿತು ನಮ್ಮ ಪ್ರಾಣ. ಅಯ್ಯಯ್ಯೋ ಅಮ್ಮಯ್ಯ ನಮಗೇಕೆ ದುರ್ಮರಣ. ಅಯ್ಯಯ್ಯೋ ಅಮ್ಮಯ್ಯ ನಮಗೇಕೆ ದುರ್ಮರಣ. ಅಣ್ಣ ಅಣ್ಣ ತಮ್ಮ ತಮ್ಮ ಸಹೋದರ ಮಾನ ಪ್ರಾಣ ಉಳಿಯೋದಿಲ್ಲ ಈಗಿನ. ಹುಟ್ಟಿಸಿದ ಏತಕ್ಕೆ ರಾಜ ಇಂಥ ಸಹೋದರ! ಮಗನನ್ನ? ಮಾನ ಪ್ರಾಣ ಉಳಿಯೋದಿಲ್ಲ ಈಗಿನ. ಹುಟ್ಟಿಸಿದ ಏತಕ್ಕೆ ರಾಜ ಇಂಥ ಮಗನನ್ನ? ರಾಜಕುಮಾರನಾಗಿ ಬಂದು ಕಲಿಯಲು ನನ್ನ ಪ್ರಾಣ. ಸಹೋದರ ಅಣ್ಣ ರಾಜಕುಮಾರನಾಗಿ ಬಂದು ಕಲಿಯಲು ನನ್ನ ಪ್ರಾಣ. ನಮಗಾರು ಗತಿಯಿಲ್ಲ ಉಳಿಸಲು ನಮ್ಮನ್ನ. ನಮಗಾರು ಗತಿಯಿಲ್ಲ ಉಳಿಸಲು ನಮ್ಮನ್ನ. ಅಣ್ಣ ಅಣ್ಣ ತಮ್ಮ ತಮ್ಮ ಅಣ್ಣ. ಸಹೋದರ ಅಣ್ಣ ಎಂತ ಶಿಷ್ಯ ಸಿಕ್ಕಿದನಯ್ಯ ಎಳೆಯುತ್ತಿದೆ ಶೂಲ. ಇವನೊಬ್ಬ ಬಗ್ಗಿಸಲಾರದ ನಾಯಿಯ ಬಾಲ. ಎಂತ ಶಿಷ್ಯ ಸಿಕ್ಕಿದನಯ್ಯ ಎಳೆಯುತ್ತಿದೆ ಶೂಲ. ಇವನೊಬ್ಬ ಬಗ್ಗಿಸಲಾರದ ನಾಯಿಯ ಬಾಲ. ಏನಯ್ಯ ತಮ್ಮಯ್ಯ ಮಾಯಾಜಾಲ. ಸಹೋದರ ಏನಯ್ಯ ತಮ್ಮಯ್ಯ ಮಾಯಾಜಾಲ. ಅಣ್ಣಯ್ಯ ಬಂತಯ್ಯ ನಮಗಂತಿಮ ಕಾಲ. ಅಣ್ಣಯ್ಯ ಬಂತಯ್ಯ ನಮಗಂತಿಮ ಕಾಲ. ಅಣ್ಣ ಅಣ್ಣ ತಮ್ಮ ತಮ್ಮ ಅಣ್ಣ ಅಣ್ಣ ತಮ್ಮ ತಮ್ಮ. ಹೇಗಿದ್ದಾನೆ ನಿಮ್ಮ ಶಿಷ್ಯ? ಇವನಂತಿದ್ದ ಶಕ್ತಿ ನಮಗಿಲ್ಲ. ಇವನಿಂದ ಮಿಕ್ಕಲ ಶಿಷ್ಯರೆಲ್ಲ ಹಾಳಾಗ್ತದೆ ಪ್ರಭು. ಹಾಗಾದರೆ ನೀವು ಹೇಳಿದಂತೆ ನಿಮ್ಮ ಶಿರಚ್ಛೇದನ ಆಗಬಹುದು, ಆದರೆ ನಿಮಗೆ ಬ್ರಹ್ಮಾಂಡ ದೋಷ ಬರುತ್ತೆ. ತೊಲಗಿ ಹೋಗಿ ಇಲ್ಲಿಂದ. ಶತಮಾನಂಭವತಿ ಶತಾಯು. ಹಾಗೂ ಪ್ರಹ್ಲಾದ,
ಬಾ ಹೀಗೆ. ಸ್ವಾಮಿ, ನಾನು ಇವರಿಗೆ ಬುದ್ಧಿ ಹೇಳುತ್ತೇನೆ, ನಾನು ಇವನನ್ನು ದಾರಿಗೆ ತರುತ್ತೇನೆ. ಕಯಾದು, ನನಗೆ ಹೃದಯವೇ ಇಲ್ಲ, ಹುಡುಗನೆಂದು ಭಾವಿಸಿದೆಯಾ? ಹಾಗೆ ಹೇಳಲಿಲ್ಲ ಸ್ವಾಮಿ. ಪ್ರಹ್ಲಾದ, ಬಾ ಹೀಗೆ. ಹೋಗು ಕಂದ, ನಿಮ್ಮ ತಂದೆಯವರು ಕರೀತಿದ್ದಾರೆ. ಗುರುಗಳು ಹೇಳಿದ್ದು ನಿಜ ತಾನೆ? ಯಾವುದು ತಂದೆ? ನೀನು ಅವರ ಬುದ್ಧಿ ಮಾತುಗಳನ್ನು ತಿರಸ್ಕರಿಸಿ ಅವಿಧೇಯತೆಯಿಂದ ನಡೆದುಕೊಂಡೆಯಂತೆ. ಇಲ್ಲವಲ್ಲ, ಸತ್ಯವನ್ನು ಹೇಳಿದೆ ಅಷ್ಟೇ. ಯಾವುದು ಸತ್ಯ? ನಾನು ಎನ್ನುವುದು ಅಜ್ಞಾನ, ನನ್ನದು ಎನ್ನುವುದು ಅವಿವೇಕ, ನನ್ನಿಂದಲೇ ಎನ್ನುವುದು ಅಹಂಕಾರ. ನಾರಾಯಣೊಬ್ಬನೇ ಸತ್ಯ ನಿತ್ಯ. ಹೊಚ್ಚುಬಾಯಿ! ನಾನು ನನ್ನದು ಅಜ್ಞಾನ, ಅವಿವೇಕ, ಅಹಂಕಾರ. ನಾರಾಯಣನಂತೆ ನಾರಾಯಣ ಅವಿವೇಕಿ. ಲೋಕಕ್ಕೆಲ್ಲ ನಾನೇ ಲೋಕೇಶ್ವರ, ನಾನೇ ಪರಮಾತ್ಮ. ಹೌದು ಕಂದ, ಅವರೇ ಪರಮೇಶ್ವರ. ಅವರನ್ನು ಮನಸ್ಸನ್ನು ನೋಯಿಸಬೇಡ. ಒಪ್ಪಿಕೋ ಕಂದ, ಒಪ್ಪಿಕೋ. ಅಮ್ಮ, ಒಬ್ಬರ ಸಂತೋಷಕ್ಕಾಗಿಯೂ ಸುಳ್ಳನ್ನು ಸತ್ಯ ಎನ್ನಬಹುದಮ್ಮ. ಇವನು ಮಹಾಸತ್ಯವಂತ. ಜನ್ಮ ಕೊಟ್ಟ ತಂದೆಗೆ ಉಪದೇಶ ಮಾಡುವಂತ ಮಹಾಜ್ಞಾನಿ ಏನೋ ನೀನು. ನಾನು ಹುಟ್ಟಿದ ಮೇಲೆ ನೀನು ಹುಟ್ಟಿದ್ದು, ನಾನೇ ನಿನಗೆ ಜನ್ಮ ಕೊಟ್ಟಿದ್ದು. ಇನ್ನು ತಲೆ ಎತ್ತಿ ಆಕಾಶವನ್ನೇ ನೋಡಲು ಶಕ್ತಿ ಇಲ್ಲದ ನೀನು ಈ ಸರ್ವೇಶ್ವರಿಗೆ ಉಪದೇಶ ಮಾಡುವ ದೊಡ್ಡದನ ತೋರುವೆಯ? ನಾನು ನಿನಗೆ ಉಪದೇಶ ಮಾಡಲು ಸಾಧ್ಯವೇ ತಂದೆ? ಹಾಗಾದರೆ ನಾನು ಹೇಳಿದಂತೆ ನೀನು ಹೇಳಬೇಕು. ಹೇಳು ತಂದೆ. ಹೇಳು. ನಾನೇ ಲೋಕೇಶ್ವರ, ನಾನೇ ಸರ್ವೇಶ್ವರ, ನಾನೇ ಪರಮಾತ್ಮ. ಪರಮಾತ್ಮ ಹುಟ್ಟು ಸಾವಿಲ್ಲದವನು. ಈ ಪರಮಾತ್ಮ ಸಾವನ್ನೇ ಗೆದ್ದವನು. ನಮ್ಮ ಮನಸ್ಸನ್ನೇ ಗೆಲ್ಲದ ನಾವು ಸಾವನ್ನು ಗೆಲ್ಲಲು ಸಾಧ್ಯವೇ ತಂದೆ? ಕಯಾದು, ಇವನು ನಮ್ಮ ಮಗನಲ್ಲ, ನಮ್ಮ ಮಗನಾಗಿ ಹುಟ್ಟುವ ಜನ್ಮಾಂತರದ ಶತ್ರು. ಇವನ ದೇವನಾರು ಗೊತ್ತೇ? ಅಂದು ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದನಲ್ಲ ಆ ಕಪಟಿ ವಂಚಕಿ, ಆ ನನ್ನ ಪರಮ ವೈರಿ ಹರಿ. ಹರಿ ವೈರಿ ಅಲ್ಲ, ಹರಿ ವಂಚಕನಲ್ಲ, ಈ ಜಗತ್ತಿಗೆ ತಂದೆ ಅವನು. ಈ ಜಗತ್ತಿಗೆಲ್ಲ ನಾನೇ ತಂದೆ. ಅದಾವ ಪಿಶಾಚಿನಿ ನೋಡುತ್ತಿರುವುದು. ಪಿಶಾಚಿ ಅಲ್ಲ, ಶ್ರೀಹರಿ ನಾರಾಯಣ. ನಾರಾಯಣ ಸರಪತಿ, ಸೆಳೆದುಕೊಂಡು ಹೋಗು ಇವನನ್ನು. ನಮ್ಮಲ್ಲಿ ಹರಿಭಕ್ತರಿಗೆ ಕೊಡುವ ಸನ್ಮಾನ ಸಮಾರಂಭವನ್ನು ತೋರಿಸು. ಬೇಡಿ ಸ್ವಾಮಿ, ನನ್ನ ಕಂದನನ್ನು ಶಿಕ್ಷಿಸಬೇಡಿ. ನಾನೇನು ನಿನ್ನ ಮಗನನ್ನು ಶಿಕ್ಷಿಸಲಿಲ್ಲ. ನಮ್ಮ ವಿರುದ್ಧ ವರ್ತಿಸಿದವರ ಗತಿ ಏನಾಗುತ್ತದೆ ಎಂಬುದರ ಅನುಭವನಿಗಾಗಬೇಕು. ಸೆಳೆದುಕೊಂಡು ಹೋಗಿ. ಅಯ್ಯ ಪ್ರಹ್ಲಾದ, ನಿಮ್ ತಂದೆ ಹೇಳ್ದಂಗೆ ಕೇಳಯ್ಯ, ಹರಿಧ್ಯಾನ ಬಿಟ್ಬಿಡಯ್ಯ. ಪ್ರಹ್ಲಾದ, ನೀನು ಯಾಕಪ್ಪ ಇದೀಯಾನ? ಅರಮನೆಯಲ್ಲಿ ಗೋಡಂಬಿ ದ್ರಾಕ್ಷಿ ಕಲ್ಸಕ್ಕೆ ತಿನ್ಕೊಂಡು ನೆಮ್ಮದಿಯಾಗಿರೋಗ್ಬಿಟ್ಟು ಅಡಿದಾನ ಮಟ್ಟ ಅವ್ರಿದ್ದಾರ ಹೇಳಯ್ಯ. ಒಂದು ವೇಳೆ ನೀನೇನಾದ್ರೂ ಹರಿಧ್ಯಾನ ಮಾಡಿದ್ರೆ ಬಾಯ್ಲಿ ಅಲ್ಲಿ ನೋಡು, ಹರಿಭಕ್ತರು ಕೊಡ್ತಾ ಇದಾರಲ್ಲ ಶಿಕ್ಷೆ, ಅದನ್ನ ನಿನ್ಗೆ ಕೊಡ್ತಾರೆ. ಆದ್ರಿಂದ ಹರಿಧ್ಯಾನ ಬಿಟ್ಬಿಡಯ್ಯ, ನಾವ್ ಹೇಳ್ದಂಗೆ ಕೇಳಯ್ಯ. ಭಟ್ಟರೆ, ನೀವು ಹರಿದ್ವೇಷ ಬಿಟ್ಟು ಬಿಡಿ ಎಂದರೆ ಬಿಟ್ಟು ಬಿಡುತ್ತೀರಾ? ಹರಿಯೇ ನನ್ನ ಪ್ರಾಣ, ಹರಿಯೇ ನನ್ನ ದೈವ. ಅವನಿಲ್ಲದೆ ನಾನಿಲ್ಲ, ಅವನನ್ನು ಮರೆಯಲು ಸಾಧ್ಯವಿಲ್ಲ. ಗೋವಿಂದ ಹರಿಯೇ ಗೋವಿಂದ, ಗೋವಿಂದ ಎಲ್ಲ ನಿನ್ನಿಂದ.
ಪ್ರಭು. ಪ್ರಹ್ಲಾದನು ಹರಿಜ್ಞಾನ ಮಾಡುತ್ತಲೇ ಭಟರ ಆಯುಧವು ನಮ್ಮನ್ನು ಚಿತ್ರಹಿಂಸೆ ಮಾಡಿದ ಪ್ರಭು. ಚಿತ್ರಹಿಂಸೆ, ಹರಿನಾಮ ಸ್ಮರಣೆ, ಹರಿನಾಮ ಸ್ಮರಣೆ. ಹೌದು ತಂದೆ, ನನಗೆ ಗೊತ್ತಿರುವುದಂದೆ ಹರಿನಾಮ ಸ್ಮರಣೆ. ಹರಿ ಹರಿ ಹರಿ. ಹರಿ ಎಂದರೆ ಅವನಾರೋ, ಹೇ ಹರಿ ಎಂದರೆ ಅವನಾರೋ, ಹರಿ ಎಂದರೆ ಅವನಾರೋ, ಹೇ ಹರಿ ಎಂದರೆ ಅವನಾರೋ. ದಾನವನೆದುರಿಗೆ ಧೈರ್ಯದಿ ನಿಲ್ಲುವ ಗುಂಡಿಗೆ ಇರುವ ಗಂಡವನೇನೋ. ಹರಿ ಎಂದರೆ ಅವನಾರೋ, ಹೇ ಹರಿ ಎಂದರೆ ಅವನಾರೋ. ನನ್ನಂತೆ ಅವ ಮೃತ್ಯು ಗೆದ್ದಂತ ಮಹಾಮಹಿಮನೇನು, ನನ್ನ ತಾತ ಆ ಬ್ರಹ್ಮನಂತೆ ಅವ ಸೃಷ್ಟಿಕರ್ತನೇನು. ನನ್ನಂತೆ ಅವ ಮೃತ್ಯು ಗೆದ್ದಂತ ಮಹಾಮಹಿಮನೇನು, ನನ್ನ ತಾತ ಆ ಬ್ರಹ್ಮನಂತೆ ಅವ ಸೃಷ್ಟಿಕರ್ತನೇನು. ನನ್ನಯ ಕುಲ ದೈವ ಶಿವನಿಗೆ ಸಮನೇನು. ನನ್ನಯ ಕುಲದೈವ ಶಿವನಿಗೆ ಸಮನೇನೋ. ಮಾಯಗಾರನೋ ಮೋಸಗಾರನೋ ನಿನಗೆ ತಿಳಿಯದೇನೋ. ಅವ ಮಾಯಗಾರನೋ ಮೋಸಗಾರನೋ ನನಗೆ ತಿಳಿಯದೇನೋ. ಹರಿ ಎಂದರೆ ಅವನಾರೋ, ಹೇ ಹರಿ ಎಂದರೆ ಅವನಾರೋ, ಅವನಾರೋ ಅವನಾರೋ. ಹರಿ ಎಂದರೆ ನನ್ನ ಜೀವ, ಹರಿ ಎಂದರೆ ನನ್ನ ದೈವ. ಮುಚ್ಚುಬಾಯಿ. ಸೇನಾಪತಿ ಸೆಳೆದುಕೊಂಡು ಹೋಗುವವನನ್ನು ತಳ್ಳಿ ಕಾರಾಗೃಹಕ್ಕೆ. ಅನ್ನ ನೀರನ್ನು ಕೊಡಬೇಡಿ, ಉಪವಾಸದಿಂದ ನರಳಿ ಸಾಯಲಿ. ಬೇಡಿ ಸ್ವಾಮಿ ಬೇಡಿ, ಹರಿಯದ ಕಂದನನ್ನು ಶಿಕ್ಷಿಸುವುದು ಯಾವ ಧರ್ಮ? ಹರಿಯದ ಕಂದ ಕಯಾದು ವಿಷವೃಕ್ಷವನ್ನು ಮೊಳಕೆಯಲ್ಲೇ ಚಿವುಟಿ ಹಾಕಬೇಕು. ಇಲ್ಲವಾದಲ್ಲಿ ನಮ್ಮ ಸತ್ಕೀರ್ತಿಯ ನಾಶಕ್ಕೆ ನಾವೇ ಕಾರಣರಾಗಬೇಕಾಗುತ್ತದೆ. ಬೇಡಿ ಸ್ವಾಮಿ, ಶಾಂತರಾಗಿ ನಾನು ಅವನಿಗೆ ತಿಳುವಳಿಕೆ ಹೇಳುತ್ತೇನೆ. ಕಂದ ಪ್ರಹ್ಲಾದ, ಮಕ್ಕಳು ಯಾವಾಗಲೂ ತಂದೆಯ ಮಾತನ್ನೇ ಕೇಳಬೇಕು, ಅದೇ ಅವರಿಗೆ ಶ್ರೇಯಸ್ಸು. ಹಾಗಲಮ್ಮ, ಕೇಳುತ್ತೇನೆ. ನೋಡಿದ್ರಾ ಸ್ವಾಮಿ, ನೀವೇನೇ ಕೇಳಿ ಅವನ ತಿರಸ್ಕರಿಸುವುದಿಲ್ಲ. ಕೇಳಿ, ಬೇಕಾದನ್ನು ಕೇಳಿ. ನಾನು ಹೇಳಿದಂತೆ ಹೇಳಿವೆ ಮಗನೇ. ಹೇಳು ತಂದೆ. ಹೇಳು. ಓಂ ನಮೋ ಹಿರಣ್ಯ ಕಶ್ಯಪಾಯ. ಓಂ ನಮೋ ನಾರಾಯಣ. ಕಯಾದು ಕಯಾದು ಕಯಾದು. ಇವನು ನನ್ನ ಮಗನಲ್ಲ, ನಮ್ಮ ಮಗನಾಗಿಬಿಟ್ಟಿರುವ ನನ್ನ ಜನ್ಮಾಂತರದ ಶತ್ರು ಮಹೇಂದ್ರ. ದೈತ್ಯೇಂದ್ರ, ಮಹೇಂದ್ರ, ಈ ಪ್ರಹ್ಲಾದನ ನಿನ್ನ ವಜ್ರದಿಂದ ಛಿದ್ರ ಛಿದ್ರ ಮಾಡಿಬಿಡು. ಬೇಡಿ ಸ್ವಾಮಿ ಬೇಡಿ. ನೀವಿಲ್ಲದ ಆ ಸಮಯದಲ್ಲಿ ಈತನನ್ನು ನಮ್ಮ ವಂಶವನ್ನೇ ನಿರ್ಮೂಲನೆ ಮಾಡಬೇಕೆಂದರು. ಆತನಿಗೆ ಈಗ ಪ್ರಹ್ಲಾದನ್ನು ಕೊಲ್ಲು ಎಂದು ಹೇಳಿದರೆ ಸುಮ್ಮನೆ ಬಿಡುವನೇನು? ಆ ಭಯ ನಿನಗೆ ಬೇಡ ತಾಯಿ. ಎಲ್ಲರೂ ಯಾವಾಗಲೂ ಒಂದೇ ರೀತಿ ಆಗಿರುವುದಿಲ್ಲ. ಅಂದು ಅಜ್ಞಾನದಿಂದ ಹಠಾತ್ಸೂರ್ಯಸಿಗಿದ ಆ ಇಂದ್ರನೇ ಬೇರೆ, ನೊಂದು ಬೆಂದು ಕಂಗಾಲಾಗಿರುವ ಈ ಇಂದ್ರನೇ ಬೇರೆ. ಬೇಡ ದೈತ್ಯೇಂದ್ರ, ಮಗನನ್ನು ಕೊಲ್ಲಿಸುವಷ್ಟು ಕಠಿಣನಾಗಬೇಡ. ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ನೀನು ಇವನನ್ನು ಕೊಲ್ಲುವೆ ಇಲ್ಲೋ ಬೊಗಳು. ಇಲ್ಲ, ಸಾಧ್ಯವಿಲ್ಲ. ನಿನ್ನಿಂದ ಸಾಧ್ಯವಿಲ್ಲ. ನಾನಿಲ್ಲದ ಸಮಯದಲ್ಲಿ ಗರ್ಭದಲ್ಲಿದ್ದ ಹರ್ಭಕನನ್ನು ನಾಶ ಮಾಡಲು ಬಂದಿದ್ದ ನಿನಗೆ ನನ್ನ ಆಜ್ಞೆಯನ್ನು ಪಾಲಿಸಲು ಸಾಧ್ಯವಿಲ್ಲ. ಅಂದು ಇವನನ್ನು ಕೊಲ್ಲಲು ಬಯಸಿದ್ದಕ್ಕೆ ಇಂದು ಸ್ಥಾನಭ್ರಷ್ಟನಾಗಿ ನಿನ್ನ ಹಡಿಯಾಲಾಗಿ ಅಲೆದಾಡುತ್ತಿರುವೆನು. ಇನ್ನು ಇವನನ್ನು ಕೊಂದೇ ಬಿಟ್ಟರೆ ಇನ್ನೆಂತಹ ದುರ್ಗತಿ ಕಾದಿರುವುದೋ ನಾ ಕಾಣೆ. ಇಲ್ಲ ದೈತ್ಯೇಂದ್ರ, ನನ್ನಿಂದ ಆಗದು. ನಿನ್ನಿಂದ ಆಗದು. ತೊಲಗಾಚೆ. ಅಗ್ನಿ ಅಗ್ನಿ, ಈ ಪ್ರಹ್ಲಾದನನ್ನು ಒಂದು ಬಾರಿ ಹಪ್ಪಿಕೊಂಡು ಬೂದಿ ಸಹ ಉಳಿಯದಂತೆ ಭಸ್ಮ ಮಾಡಿಬಿಡು. ಮುಗಿಯಿತು, ಸಂಪೂರ್ಣವಾಗಿ ಮುಗಿಯಿತು.
ಈ ನನ್ನ ಸಾಮ್ರಾಜ್ಯದಲ್ಲಿ ಆ ನನ್ನ ವೈರಿ ಹರಿನಾಮ ಸ್ಮರಣೆ ಸಂಪೂರ್ಣವಾಗಿ ಹಳಿಯಿತು. ನಿನ್ನ ಭಗುತರು ಕೆಡುವುದು ಮುಂದೆ ಬೆಂಕಿಯ ಜ್ವಾಲೆ ಸುಡುವುದು ಮುಂದೆ ನಿನ್ನ ಭಗುತರು ಕೆಡುವುದು ಮುಂದೆ ಬೆಂಕಿಯ ಜ್ವಾಲೆ ಸುಡುವುದು ಮುಂದೆ ಹರಿ ಹರಿ ಎನ್ನುವ ಜೀವಿಯ ಬಲಿಗೆ ಹರಿ ಹರಿ ಎನ್ನುವ ಜೀವಿಯ ಬಲಿಗೆ ಯಮನ ಪಾಶ ಬರುವುದು ಮುಂದೆ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ ನಾರಾಯಣ ಹರಿ ನಾರಾಯಣ. ಅಮ್ಮ ಅಮ್ಮ ಕಂದ, ಬೆಂಕಿ ನಿನ್ನನ್ನು ಸುಡಲಿಲ್ಲವೇ ಕಂದ? ಅಮ್ಮ, ನಾರಾಯಣ ಸ್ಮರಿಸುವವರಿಗೆ ಯಾವ ಅಪಾಯವೂ ತಟ್ಟುವುದಿಲ್ಲ. ತಂದೆ, ಶ್ರೀಹರಿ ಭಕ್ತ ರಕ್ಷಕನು, ಸರ್ವಶಕ್ತನು. ದ್ವೇಷವನ್ನು ಬಿಟ್ಟು ನೀನು ಅವನ ಧ್ಯಾನ ಮಾಡಿದರೆ ನಾನು ಅವನ ಧ್ಯಾನ ಮಾಡಬೇಕು. ಸೇನಾಪತಿ, ಸೆಳೆದುಕೊಂಡು ಹೋಗುವವನನ್ನು ಹೇಗಾರು ಸರಿ, ಇವನು ಸತ್ತ ಸುತ್ತಿನ ತಿಳಿಸಿದರೆ ಸಾಕು. ಇಲ್ಲ, ನಾನು ಬಿಡುವುದಿಲ್ಲ. ಹಿರಣ್ಯ, ಬಾಮ್ಮ, ನೀನು ನಾನು ನಾ ಹೆತ್ತ ಮಗನೇ, ನಾ ಬೆಳೆಸಿದ ಹಿರಣ್ಯ ಕಶಪುವೆ. ಏಕೆ ಸಂದೇಹವೇ? ನಿನ್ನನ್ನು ನೋಡಿದರೆ ನನಗೆ ಹಾಗೆ ಕಾಣುತ್ತಿಲ್ಲ. ನೀನು ವರ ಪಡೆದು ಬಂದ ಮೇಲೆ ಮೊದಲಿನಂತಿಲ್ಲ. ನೀನೇ ಅಭಿನವ ಪರಮೇಶ್ವರನೆಂದು ಮೆರೆಯುತ್ತಿರುವೆಂತೆ. ಹೌದು, ಏನಾಯ್ತು ಈಗ? ನಿನ್ನ ನೋಟದಲ್ಲಿ ಕರುಣೆಯ ನೆಲೆ ಇಲ್ಲ, ಕಟುಕತನ ಎದ್ದು ಕಾಣುತ್ತಿದೆ. ಕಾಣಲಿ, ನಿನ್ನಲ್ಲಿ ಅಹಂಕಾರ ತುಂಬಿ ತುಳುಕುತ್ತಿದೆ. ತುಳುಕಲಿ. ಹೆತ್ತ ಮಗನನ್ನೇ, ಆ ಸುಕಂದನನ್ನೇ ಕೊಲ್ಲಿಸಲು ಆಜ್ಞಾಪಿರುವೆಲ್ಲ ಏಕೆ? ಅವನು ನನ್ನ ಶತ್ರು. ತಂದೆಗೆ ವಿಧೇಯನಾದ ಮಗನಲ್ಲ, ಅವನು ನನ್ನ ಶತ್ರು. ಏನು? ತಂದೆಗೆ ಅವಿಧನಾಗಿ ನಡೆದುಕೊಂಡವನು ಶತ್ರು? ಹಾಗಾದರೆ ತಾಯಿಗೆ ಅವಿಧನಾಗಿ ನಡೆದುಕೊಂಡವನು ವೈರಿ ತಾನೇ? ಏನಂದೆ? ತಾಯಿಗೆ ಅವಿಧೇಯನಾಗಿ ನಡೆದುಕೊಂಡನು ವೈರಿ ತಾನೆ? ಹಾಗೇ ತಿಳಿದುಕೋ. ಹಿರಣ್ಯ, ಹಿರಣ್ಯ, ತಾಯಿ ಎಂಬ ಮಮತೆ ಇಲ್ಲವೇನೋ ನಿನಗೆ? ಏಕಿಲ್ಲ? ಅಪಾರವಾಗಿದೆ, ಅಪಾರವಾಗಿದೆ. ಇಲ್ಲ, ಇಲ್ಲ, ಸುಳ್ಳು ಹೇಳುತ್ತಿರುವೆ. ಈಗ ನಿನಗೆ ಹಿರಿಯರಲ್ಲಿ ಪ್ರೀತಿ ವಿಧೇಯತೆ ಇಲ್ಲ, ಮಕ್ಕಳಲ್ಲಿ ಪ್ರೀತಿ ವಿಶ್ವಾಸವಿಲ್ಲ. ನೀನೀಗ ಎಲ್ಲರಲ್ಲಿಯೂ ದುರಹಂಕಾರವನ್ನು ತೋರುತ್ತಿರುವೆ ಹಿರಣ್ಯ, ದುರಹಂಕಾರವನ್ನು ತೋರುತ್ತಿರುವೆ. ಅಮ್ಮ, ನಾನೇನು ತೊಟ್ಟಿಲ ಕೂಸಲ್ಲ. ತೊಡೆಯ ಮೇಲೆ ಕುಳಿತು ನೀನು ಹೇಳುವ ಅರ್ಥಹೀನ ಕಥೆಗಳನ್ನು ಕೇಳುವ ಅಪ್ರಬುದ್ಧ ನಾನಲ್ಲ. ನನ್ನನ್ನು ಕಂಡರೆ ಬ್ರಹ್ಮ ಬೆದರುವ, ಹರ ಹೆದರುವ, ಹರಿದಿ ಕೆಟ್ಟು ಓಡುವ. ಶಿವ ಶಿವ, ಅಜ್ಞಾನದಿಂದ ನಿನ್ನ ಬುದ್ಧಿ ಕೆಟ್ಟು ಹೋಗಿದೆ. ದೈವ ಶಕ್ತಿಯನ್ನು ಮರೆತು ದೈವತ್ವನೇ ನಿಂದಿಸುವ ನಿನಗೆ ಇನ್ನಾವ ಶಕ್ತಿಯೋ ಸಹಾಯಕ್ಕೆ ಬರಲಾರದು ಹಿರಣ್ಯ. ಸಾಕು ಮಾಡು ನಿನ್ನ ಪ್ರಲಾಪ. ನೀನಲ್ಲದೆ ಮತ್ತಾರಾದರೂ ಈ ಮಾತುಗಳನ್ನು ಆಡಿದ್ದರೆ ಅವರ ನಾಲಿಗೆಯನ್ನು ಸೀಳಿ ಬಿಡುತ್ತಿದ್ದೆ. ಮೂರ್ಖ, ಹೆಣ್ಣಿನ ಕಣ್ಣೀರಿನಿಂದ ನೀನು ಸುಟ್ಟು ಭಸ್ಮವಾಗುವೆ. ನನ್ನ ಸೊಸೆಯ ನಿಟ್ಟಿನಿಂದ ನೀನು ದಗ್ಧವಾಗಿ ಹೋಗುವೆ. ಹಿರಣ್ಯ, ಸೆಳೆದುಕೊಂಡು ಹೋಗಿ ಈ ಮುದುಗುವೆಯನ್ನು ಅವಳ ಆಶ್ರಮಕ್ಕೆ ತಳ್ಳಿ ಬನ್ನಿ. ಹಿರಣ್ಯ, ನೀನು ಉದ್ಧಾರವಾಗಲಾರೆ, ನೀನು ಉದ್ಧಾರವಾಗಲಾರೆ ಹಿರಣ್ಯ, ನೀನು ಉದ್ಧಾರವಾಗಲಾರೆ. ಶಾಂತಳಾಗು ದೇವಿ, ಶಾಂತಳಾಗು. ನಿನಗೆ ನೆನಪಿದೆ, ಅದೊಂದು ದಿನ ಭಯಂಕರನಾದ ರುದ್ರನು ತನ್ನ ಕೆಂಜೆಡೆಗಳನ್ನು ಹರಡಿ ಸಂಚರಿಸುವ ಪ್ರದೋಷ ಕಾಲದಲ್ಲಿ ಸತಿಪತಿಗಳು ಒಂದಾದರೆ ಹುಟ್ಟುವ ಮಕ್ಕಳು ಹೀಗೆ ದುಷ್ಟರಾಗಿ ಲೋಕಕಂಟಕರಾಗಿ ಕಷ್ಟಪಡುತ್ತಾರೆ. ಸ್ವಾಮಿ, ಮೃತ್ಯು ಬೆನ್ನಟ್ಟು ಬರುತ್ತಿದೆ. ಹೀಗಿರುವಾಗ ನನ್ನ ಕಂದನನ್ನು ರಕ್ಷಿಸುವ ಬಗೆಯಾದರೂ ಹೇಗೆ ಸ್ವಾಮಿ? ಅಯ್ಯೋ ಮರಳೆ, ಮಗನ ಮೇಲಿನ ಮಮಕಾರ ಇನ್ನೂ ಹೋಗಲಿಲ್ಲವೇ? ಆ ನಿನ್ನ ಮಮಕಾರವನ್ನು ಬಿಟ್ಟು
ಭಗವಂತನಲ್ಲಿ ಮೊರೆಯಿಡು, ಶಾಂತಿ ಲಭಿಸುತ್ತದೆ. ಆಗಲಿ ಸ್ವಾಮಿ. ಶರಣಯ್ಯ ಶರಣೋ ಶ್ರೀ ಹರಿಯೇ, ಶರಣಯ್ಯ ಶರಣೋ ಶ್ರೀ ಹರಿಯೇ, ಭಕ್ತೋದ್ಧಾರಕ ಶ್ರೀನಿಧಿಯೇ, ನಿನ್ನಯ ಮಹಿಮೆಯ ನಾನರಿಯೇ, ಶರಣಯ್ಯ ಶರಣೋ ಶ್ರೀ ಹರಿಯೇ. ನಾಶ ಮಾಡುವ ಕರುಣಾಮಯನೋ ನೀನಯ್ಯ, ಲೋಕ ಪಾಪವ ನಾಶ ಮಾಡುವ ಕರುಣಾಮಯನೋ ನೀನಯ್ಯ, ಸತ್ಯ ಸ್ವರೂಪನೇ ನಿತ್ಯ ನಿರ್ಮಲನೇ, ಸತ್ಯ ಸ್ವರೂಪನೇ ನಿತ್ಯ ನಿರ್ಮಲನೇ, ಕಾಮಿತ ಪರನೀವ ಕರುಣಾ ಪೂರ್ಣನೆ, ಶರಣಯ್ಯ ಶರಣೋ ಶ್ರೀ ಹರಿಯೇ, ಶರಣಯ್ಯ ಶರಣೋ ಶ್ರೀ ಹರಿಯೇ, ಶರಣಯ್ಯ ಶರಣೋ ಶ್ರೀ ಹರಿಯೇ. ಚಂದ್ರೆ ಏನ ಕತ್ರೆ? ಮಹಾರಾಜರು ಹೇಳವ್ರೆ ಏನಾರ ಮಾಡಿ ಸಾಯಿಸು ಅಂತ. ಪ್ರಹ್ಲಾದನ್ ಸಾಯಿಸು ಅಂತ ಹೇಳವ್ರೆ. ಅವ್ನ್ ಸಾಯಿಸಿದ್ರೆ ನಮ್ಗೆ ಭಾರಿ ಬಹುಮಾನ ಕೊಡ್ತಾರೆ. ಬಹುಮಾನ ಕೊಡೋದಿರ್ಲೆ ಮೊದ್ಲು ಏನಾರ ಉಪಾಯ ಹುಡ್ಕೋ ಸಾಯ್ಸಕ್ಕೆ. ನೀನೇ ಉಪಾಯ ಹುಡ್ಕೋ. ನಿನಗೇನಾಗಿ ತಲೆ ಇಲ್ವಾ? ನಿನ್ಗೇನು ಹುಡ್ಗೋ. ನಿನಗೆ ಹೋಗ್ತಿಲ್ಲ, ಹೋಗಿ ಹೋಗಿ ಮುಂದೆ ಪೆಂಗುಣದ ಇನ್ನ ಕರ್ಕೊಂಡೋಗಿ ಆ ಬೆಟ್ಟದ ಮೇಲಿಂದ ತಳ್ಬಿಟ್ರೆ ರಾಣಿ ಸತ್ತೋಗುತ್ತೆ ಕಣ. ಅಯ್ಯ ಪ್ರಹ್ಲಾದ, ಕೊನೆ ಸಾರಿ ಹೇಳ್ತಾ ಇದ್ದೀನಿ, ಹೇಳ್ತಾರೆ ಹರಿಧ್ಯಾನ ಬಿಟ್ಬಿಡಯ್ಯ, ಇಲ್ಲ ಅಂದ್ರೆ ಅನ್ಯಾಯವಾಗಿ ಪ್ರಾಣ ಕಳ್ಕೋತೀಯ ಕಣಯ್ಯ. ಏನಯ್ಯ ನಿನ್ ಚಿಂತೆ? ಇದಕ್ಕೆಲ್ಲ ಚಿಂತೆ ಹರಿ ಚಿಂತೆ. ಹರಿಯ ಚಿಂತೆ ಶ್ರೀ ಹರಿಯ ಚಿಂತೆ, ಹರಿನಾಮ ಹಾಡಿ ಕೊಂಡಾಡುವ ಚಿಂತೆ, ಕೊಂಡಾಡುವ ಚಿಂತೆ, ಹರಿಯ ಚಿಂತೆ ಶ್ರೀ ಹರಿಯ ಚಿಂತೆ. ಭಕ್ತಿಯಿಂದ ಕೂಗಿದರೆ ಓಡಿ ಬರುವನಂತೆ, ನಂಬಿದ ಭಕ್ತರ ಕೈ ಬಿಡಲಾರನಂತೆ. ಭಕ್ತಿಯಿಂದ ಕೂಗಿದರೆ ಓಡಿ ಬರುವನಂತೆ, ನಂಬಿದ ಭಕ್ತರ ಕೈ ಬಿಡಲಾರನಂತೆ. ಇವನೊಬ್ಬನ ಜಗತ್ತೆಲ್ಲ ನಿಜ ದೈವನಂತೆ. ಇವನೊಬ್ಬನ ಜಗತ್ತೆಲ್ಲ ನಿಜ ದೈವನಂತೆ. ಶ್ರೀಹರಿ ನಾರಾಯಣ ಕರುಣಾಮಯನಂತೆ, ಕರುಣಾಮಯನಂತೆ. ಹರಿಯ ಚಿಂತೆ ಹರಿಯ ಚಿಂತೆ, ಹರಿನಾಮ ಹಾಡಿ ಕೊಂಡಾಡುವ ಚಿಂತೆ, ಕೊಂಡಾಡುವ ಚಿಂತೆ. ಹರಿಯ ಚಿಂತೆ ಶ್ರೀ ಹರಿಯ ಚಿಂತೆ. ಲೋ ಕತ್ರೆ, ಇವ್ರನ್ನ ಬೆಟ್ಟದಿಂದ ತಳ್ಬಿಡೋಣ. ಪ್ರಾಣಿ ಕೇಳಲ್ಲ, ಪ್ರಾಣಿ ಸತ್ತೋಗುತ್ತೆ. ಸತ್ತೋಗುತ್ತೆ. ಮಹಾರಾಜರು ನಮ್ಗೆ ಬಹುಮಾನ ಕೊಡ್ತಾರೆ. ಎಳ್ಕೊಳ, ಎಳ್ಕ. ಎತ್ತ, ಎತ್ತ, ಎತ್ತ ಮೇಲೆ.
ಹೇಳಕತ್ರಿ ಅಲ್ಲ ಹಾ ನಾವು ಇವನನ್ನ ಬೆಟ್ಟದಿಂದ ತಳ್ಳಿದ್ವು. ತೊಳ್ಳದು ಹೆಂಗ ಹೋಗ್ತಾ ಅವತ್ತ ಇವನು ಏನೋ ಮಾಟ ಮಂತ್ರ ಕಲ್ತ್ಕ ಬಂದವನೇ. ಅಲ್ಲಿಂದ ತಳ್ಳದ್ವಾ ತಳ್ಳಿದ್ವಾ? ಅದು ಯಾವ್ದೋ ಒಂದು ಕೊಂಬೆ ಸಿಕ್ಕಿರ್ಬೇಕು, ಇಳ್ಕೊ ಬಂದ್ಬಿಡವನ. ಇಲ್ಲ, ಇನ್ನೇನ್ ಮಾಡವನೆ? ಬೆಟ್ಟದಿಂದ ತಳ್ಳಿದ್ವಾ? ಹಾ ಯಾವ್ದೋ ನದಿಗೆ ಮುಳುಗದ್ನ, ಹಾ ನೀರಲ್ಲಿ ಈಜ್ಕಂಡ್ ಬಂದ್ಬಿಟ್ಟವನೇ. ಏನಾರ ಬರ್ಲಿ, ಈಗ ನಾವು ನಮ್ ಕತೆ ಹೇಳು. ಇವ್ನು ಸಾಯ್ತೇವ್ರೆ ಮಹಾರಾಜ ನಮ್ಮನ್ನು ಬಿಡಲ್ಲ ಕಣೋ. ನಮ್ಮನ್ನ ಸಾಯಿಸ್ಬಿಡ್ತಾರೆ. ಏನಾರ ಮಾಡಕ್ ಸಾಯ್ತೇಬೇಕು, ಏನಾರ ಉಪಾಯ ಹುಡ್ಕೋ ಓ ಮೂಲಂಗಿ. ಅಲ್ಲ ಕಣ, ಹೇಳ ಈ ತರ ಆನೆ ತರ ದೇಹ ಒತ್ತಡಿದೀಯ, ಏನಂದ? ನನ್ನೇ ಉಪಾಯ ಹುಡ್ಕೊ ಅಂತ ಹೇಳ್ತೀಯಲ್ಲ. ಏನಂದೆ? ಆನೆ ಆನೆ ಸಿಕ್ತು ನೋಡು ಉಪಾಯ. ಏನು? ಅಡಲ್ಲ ಆನೆ ಆನೆ ಬಂತು ಆನೆ. ಆನೆ ನಿನ್ನಂಗಿದೆ ನಿನ್ನಂಗಿದೆ. ಆಗಿಲ್ಲ, ನಮ್ಮಿಬ್ರಾಗೂ ಇದೆ. ಏನ್ ಚಿಕ್ಕದ ದೊಡ್ಡ ಆನೆ ಅಷ್ಟೇ. ಆನೆ ಕೆಳಗಡೆ ತಗೊಂಡು ತೆಳ್ಬಿಟ್ಟು ಹೇಳ್ಬಿಟ್ಟು ಆನೆ ಕಳ್ಳೆ ಹೋಗಕ್ಕಂತ ಬಿಡ. ಪ್ರಾಣಿ ಸದಾಗುತ್ತೆ. ಮಹಾರಾಜರು ನಮ್ಗೆ ಬಹುಮಾನ ಕೊಡ್ತಾರೆ. ಬಹುಮಾನ? ಬಾರೋ ಬಾರೋ ತೆಳ್ಬಿಡ. ಕಾಲ ಗೋವಿಂದ ಹರಿಯೇ ಗೋವಿಂದ ಗೋವಿಂದ ಎಲ್ಲ ನಿನ್ನಿಂದ ಗೋವಿಂದ ಹರಿಯೇ ಗೋವಿಂದ ಗೋವಿಂದ ಎಲ್ಲ ನಿನ್ನಿಂದ ಗೋವಿಂದ ಹರಿಯೇ ಗೋವಿಂದ ಗೋವಿಂದ ಎಲ್ಲ ನಿನ್ನಿಂದ ಆಪದ್ ಬಾಂಧವ ಗೋವಿಂದ ಅನಾಥ ರಕ್ಷಕ ಗೋವಿಂದ ಆಪದ್ ಬಾಂಧವ ಗೋವಿಂದ ಅನಾಥ ರಕ್ಷಕ ಗೋವಿಂದ ಗೋವಿಂದ ಹರಿಯೇ ಗೋವಿಂದ ಗೋವಿಂದ ಎಲ್ಲ ನಿನ್ನಿಂದ ಲೋ ಛತ್ರೆ, ಏನಾ? ನನ್ನ ಮಾತು ನಿಜ. ಹೌದು, ಏನ್ ನಿಜ? ನಾನು ಇವನು ಮಾಟ ಮಂತ್ರ ಕಲ್ತ್ಕೊಂಡ್ ಬಂದ ಅಂತ ಹೇಳಿದ್ನಲ್ಲ. ಮಾಟ ಮಂತ್ರ ಮೋಡಿ ಏನಾರ ಇರ್ಲಿ, ನಮ್ಮನ್ನ ಇವ್ರಪ್ಪ ಸಾಯ್ತೇ ಬಂದಿದ್ರ. ಅದಕ್ಕೆ ಏನಾರ ಮಾಡಿ ಉಪಾಯ ಮಾಡಿ ಸಾಯಿಸ್ಬೇಕಣ್ಣ. ಏನ್ ಮಾಡೋದು ಏನ್ ಮಾಡೋದು? ಅದೇ ಅವು, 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 ಅವು. ಹಾ, ಹೆದ್ರಬೇಡ. ಉಪಾಯ ಬಂತು. ಏನು? ಅಲ್ಲಿ ಹಾವು, ಆ, ಅವನ್ನ ಆ, ನೀನು ನಾನು ದೊಡ್ಡವನು. ಚಿಕ್ಕವ್ರು ಮಾಡ್ಬೇಕು. ಯಾವಾಗಲೂ ದೊಡ್ಡವ್ರು ಮಾಡ್ಬೇಕು. ಚಿಕ್ಕವ್ರು ಮಾಡ್ಬೇಕು, ದೊಡ್ಡವ್ರು ಹಿಂದ್ಗಡೆ ಇದನ್ನ ಮಾಡಿಸ್ಬೇಕು. ಏನ್ ಮಾಡ್ಬೇಕು? ನಾನು ಹೇಳ್ದಂಗ ಅವನ್ನ ತಗೊಬಂದು ತಗೊಬಂದು ಅವ್ನ ಕಟ್ಮೇಲೆ ಹಾಕೋ, ಅದು ಕಚ್ಬಿಟ್ಟು ಫಟಕ್ ಮಹಾರಾಜರು ನನ್ಗೆ ಬಹುಮಾನ ಕೊಡ್ತಾರೆ. ಇಟ್ಕೋ. ಉದ್ದಾರಗಳ ಉದ್ದಾರಗಳ ಹಾಕೋ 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 ಹಾಕೋ. ಆಣೆ ಆಣೆ. ಅವನು ಹಿಡಿದು ಹಾಸಿಗೆಯಂತೆ ಗರುಡನ ಕರೆದು ವಾಹನದಂತೆ ಅವನು ಹಿಡಿದು ಹಾಸಿಗೆಯಂತೆ ಗರುಡನ ಕರೆದು ವಾಹನದಂತೆ ನಿನ್ನ ಲೀಲೆಗೆ ಹರಿದರೆ ಇಲ್ಲ ನಿನ್ನ ಲೀಲೆಗೆ ಹರಿದರೆ ಇಲ್ಲ ನಂಬಿದ ಜನರಿಗೆ ಭಯವೇ ಇಲ್ಲ ನಾರಾಯಣನವನು ಹಿಡಿದು ಹಾಸಿಗೆಯಂತೆ ಹರಿನಾರಾಯಣ ನಾರಾಯಣ ಹರಿನಾರಾಯಣ ಓ ಏನೋ ಚಂದ್ರಿ, ಲೋ ಕತ್ರೆ, ನಾವು ಹಾವಲ್ವನ್ರಿ ಹಾಕಿದ್ದು. ಇದು ಹೂ ಹಾಕ್ಬಿಟ್ಟೈತಲ್ಲಪ್ಪ. ಅಲ್ಲ ಕಣ, ನಾವು ಹಾಕಿದ್ದು ಹಾವು. ಇದು ಹೂವು. ನಾ ಹೇಳಿಲ್ವ ಮೊದ್ಲೆ ಇವನು ಏನೋ ಮಾಟ ಮಂತ್ರ ಕಲ್ತ್ಕೊಂಡ್ ಬಂದಾನೆ ಅಂತ. ಅವನೇನಾದ್ರು ಕಲ್ತ್ಕೊಳ್ಳಿ. ಈಗ ನಮ್ಮಿಬ್ರ ಕತೆ ಹೇಳು. ಮಹಾರಾಜು ನಮ್ಮನ್ನ ಕಚ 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 ಬಾಪ ಏನಾರು ಮಾಡ್ಲಿ ಅಪ್ಪ. ಅವ್ರ ಮುಂದೆ ನಿಲ್ಸೋಣ. ನಾವು ಹೋಗೋಣ, ಹೋಗೋಣ ಮಹಾರಾಜರ ಹತ್ರ ನಿಲ್ಸೋಣ. ನಿಲ್ಸೋಣ. ಮಹಾರಾಜ್ರೆ, ಇವನು ಸಾಮಾನ್ಯ ಪುರುಷ ಅಲ್ಲ, ಅಲ್ಲ ಅಲ್ಲ, ಮಹಾನ್ ಪುರುಷ. ಹೌದೌದು, ಇವನನ್ನು ಸಾಯಿಸೋದಕ್ಕೆ ನಮ್ಮಂತೂ ಆಗಲ್ಲ. ಅದಕ್ಕೆ ನಮ್ಗೆ ಏನ್ ಬೇಕಾದ್ರು ಶಿಕ್ಷೆ ಕೊಡಿ ಅಂತ ಕೇಳ್ಬಿಡೋಣ. ಆಯ್ತು ಬಾಪ. ಪಾಪ ಅಪ್ಪ ಬರೋದ ಬಾಪ ಬಾ ನಿನ್ನ
ನಿನಗೆ ಮನವು ಕರಗದೆ ಮನವು ಕರಗದೆ ಈ ಮೌನವು ನಿನಗೆ ಮನವು ಕರಗದೆ ಈ ದೀನಳ ಮೊರೆ ಕೇಳದೆ ಈ ದೀನಳ ಮೊರೆ ಕೇಳದೆ ಎಲ್ಲಿ ಮರೆಯಾದೆ ಈ ಮೌನವು ನಿನಗೆ ಮನವು ಕರಗದೆ ಮನವು ಕರಗದೆ ಕನ್ನ ಅಳುವಾಗಲು ನಗುವಾಗಲು ಎಂದು ನಿನ್ನ ಧ್ಯಾನವೇ ಅಳುವಾಗಲು ನಗುವಾಗಲು ಎಂದು ನಿನ್ನ ಧ್ಯಾನವೇ ಬೆರೆಸದೆ ಅನುಗ್ರಹಿಸದೆ ಬೆರೆಸದೆ ಅನುಗ್ರಹಿಸದೆ ಎಲ್ಲಿ ಮರೆಯಾದೆ ಈ ಮೌನವು ನಿನಗೆ ಮನವು ಕರಗದೆ ಮನವು ಕರಗದೆ ಹೆಣ್ಣಾಗಿ ಹುಟ್ಟಿದೆ ಭೂಮಿಯೊಳಗೆ ಕಣ್ಣೀರು ನನ್ನ ಬಾಳಿನಲ್ಲಿ ಹೆಣ್ಣಾಗಿ ಹುಟ್ಟಿದೆ ಭೂಮಿಯೊಳಗೆ ಕಣ್ಣೀರು ನನ್ನ ಬಾಳಿನಲ್ಲಿ ಈ ಕಲೆಂದನ ಕಡೆಗಾಣಿಸೋ ಮನವು ನಿನಗೆ ತಗೆ ಈ ಕಲೆಂದನ ಕಡೆಗಾಣಿಸೋ ಮನವು ನಿನಗೆ ತಗೆ ಬೇಡುವೆ ನಿನ್ನ ಪಾದವ ನಾ ಬೇಡುವೆ ನಿನ್ನ ಪಾದವ ಶಿವನೇ ಓ ಕರನೇ ಈ ಮೌನವು ನಿನಗೆ ಮನವು ಕರಗದೆ ಈ ದೀನಳ ಮೊರೆ ಕೇಳದೆ ಈ ದೀನಳ ಮೊರೆ ಕೇಳದೆ ಎಲ್ಲಿ ಮರೆಯಾದೆ ಈ ಮೌನವು ನಿನಗೆ ಮನವು ಕರಗದೆ
ಬಂದೆಯಾ ಕಂದ? ಭಟ್ಟರು ನಿನಗೆ ಶಿಕ್ಷೆಯನ್ನು ಕೊಡಲಿಲ್ಲವೇ? ಕೊಟ್ಟರಮ್ಮ. ಬೆಟ್ಟದಿಂದ ತಳ್ಳಿದರು, ಹಾವುಗಳು ನೂಕಿದರು, ಆನೆಗಳನ್ನು ಬಿಟ್ಟರು. ಆದರೆ ಅವೇನು ಮಾಡಲಿಲ್ಲ. ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಆನೆ ತುಳಿಯಲಿಲ್ಲ, ಬೆಂಕಿ ಸುಡಲಿಲ್ಲ, ಸರ್ಪ ಕಚ್ಚಲಿಲ್ಲ. ಇಲ್ಲ ಇಲ್ಲ, ನನ್ನ ಕಂದನನ್ನು ನಾನು ಬಿಡುವುದಿಲ್ಲ. ಅವನದು ಯಾವ ತಪ್ಪು ಇಲ್ಲ ಸ್ವಾಮಿ. ಅವನ ಗ್ರಹಗತಿಗಳಿಂದ ಅವನು ಈ ರೀತಿ ಆಡುತ್ತಿದ್ದಾನೆ. ನೀವು ನನ್ನ ಕುಮಾರನಿಗೆ ಕೊಟ್ಟಿರುವ ಯಾತನೆಯನ್ನು ಕೇಳಿ ನನ್ನ ಹೃದಯವೇ ನಡಗ ಹೋಗುತ್ತಿದೆ ಸ್ವಾಮಿ, ನಡಗ ಹೋಗುತ್ತಿದೆ. ಮೊದಲು ನನ್ನನ್ನು ಕೊಂದು ಬಿಡಿ. ನಾನು ಬದುಕಿರುವಾಗಲೇ ನನ್ನ ಕಂದನ ಸಾವನ್ನು ನಾನು ನೋಡಲಾರೆ ಸ್ವಾಮಿ, ನಾನು ನೋಡಲಾರೆ. ನಾನಾದ ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಆದಿತ್ಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಮೆಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶೋಜ್ವದಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೆಂದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ನನಗೆ ಎದುರಾಗಿ ನಿಂತಿದೆ. ಅದಾವ ಶಕ್ತಿ ಪುತ್ರನನ್ನೇ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಿಂದ ತೆರೆದಿದೆ. ಅವನೇ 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 ಆ ದುಷ್ಟನೇ ಇದಕ್ಕೆಲ್ಲ ಕಾರಣ. ಎಲವೋ ಹರಿ, ಕಬಡ್ಡಿ ವಾಯಾವಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆ ಕೆಡಿಸಿ ಮನ ಬಂದಂತೆ ಆಡಿಸುತ್ತಿರುವೆಯಾ? ಹೇ, ನಿನಗೆ ಧೈರ್ಯವಿದ್ದರೆ, ಪರಮ ಪುರುಷೋತ್ತಮನ ನೀನಾಗಿದ್ದರೆ, ನಿಜವಾದ ಗಂಡುಗಲಿ ನೀನಾಗಿದ್ದರೆ ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಗರುಡುಗಳನ್ನು ಮಾಲೆ ಹಾಕಿಕೊಳ್ಳುತ್ತಾರೆ. ನಾನು ಹಿರಣ್ಯಕಶಿಪುವಲ್ಲೋ, ನಾನು ಹಿರಣ್ಯಕಶಿಪುವಲ್ಲೋ, ನಾನು ಹಿರಣ್ಯಕಶಿಪುವಲ್ಲೋ. ಏನದು? ಮಗನ ಮುಖವನ್ನೇ ಬಹುದೀರ್ಘವಾಗಿ ನೋಡುತ್ತಾ ಆಲೋಚಿಸುತ್ತಿರುವೆ. ನನ್ನಿಂದ ನಿನ್ನ ಮನಸ್ಸಿಗೆ ತುಂಬಾ ವೇದನೆ ಆಗಿದೆ ಅಲ್ಲವೇ? ಪಾಪ, ನಾನು ನಿನಗೆ ಬಹಳ ದುಃಖ ಕೊಟ್ಟೆ. ಚೇಚೆ, ಇದಕ್ಕೆ ಈ ರೀತಿ ಮಾತನಾಡುತ್ತಿರುವಿರಿ? ನನ್ನ ಮನಸ್ಸಿಗೆ ಹಾಗೆ ಕಯಾದ್, ನಿನಗೆ ನನ್ನಲ್ಲಿ ಅತಿಶಯವಾದ ಪ್ರೀತಿ ಇದೆ ಅಲ್ಲವೇ? ಅಲ್ಲವೇ? ನೀವಲ್ಲದೆ ನನಗಾರು ದಿಕ್ಕು. ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಆರಾಧ್ಯ ದೈವ. ಕಯಾದ್, ನಾನು ಹೇಳಿದಂತೆ ನೀನು ನಡೆಯುವೆ ಅಲ್ಲವೇ? ನಿಮ್ಮ ಆಜ್ಞೆ ವಿನಃ ನನಗೆ ಮತ್ತೇನಿದೆ ಸ್ವಾಮಿ? ಪತಿಯ ಆಜ್ಞೆಯನ್ನು ಪಾಲಿಸಬೇಕಾದದ್ದು ಸತಿಯ ಧರ್ಮ. ನಿಜ, ಅದೇ ಅವಳ ಧರ್ಮ. ನಿಜ, ಅದೇ ಅವಳ ಧರ್ಮ. ತೆಗೆದು ವಿಷ. ನಾನು ಕುಡಿಯಲೇ? ಇಲ್ಲ, ನಾನು ಹೇಳಿದವರಿಗೆ ನೀನು ಕುಡಿಸಬೇಕು. ನೀನು ನಿನ್ನ ಕೈಯಾರ ಪ್ರಹ್ಲಾದ ಕುಮಾರಿಗೆ ವಿಷಪ್ರಾಶನ ಮಾಡಿಸಬೇಕು. ಹೌದು, ನೀನು ನಿನ್ನ ಕೈಯಾರ ಪ್ರಹ್ಲಾದನಿಗೆ ವಿಷಪ್ರಾಶನ ಮಾಡಿಸಬೇಕು. ನೀನು ಪತಿವ್ರತೆ ತಾನೆ, ಪತಿ ಆಜ್ಞೆಯನ್ನು ಉಲ್ಲಂಘಿಸಬಾರದೆಂಬುದನ್ನು ತಿಳಿದಿರುವೆ ತಾನೆ. ಹೋಗು, ಪ್ರಹ್ಲಾದನಿಗೆ ವಿಷ ಕುಡಿಸು. ಇದೇ
ಎಂತಹ ವಿಷಮ ಪರೀಕ್ಷೆ! ವಿನೋದಕ್ಕಾಗಿ ಈ ರೀತಿ ಹೇಳುತ್ತಿರುವಿರಾ ಸ್ವಾಮಿ? ಪ್ರಪಂಚದಲ್ಲಿ ಯಾವ ಹೆತ್ತ ತಾಯಿಯಾದರೂ ಮಗು ವಿಷವನ್ನು ಹಾಕುವಳೆ? ಅದಕ್ಕೆ ನಿನಗೆ ಆಜ್ಞಾಪಿಸಿದ್ದು. ಈ ಕೆಲಸವನ್ನು ನೀವೇಕೆ ಮಾಡಬಾರದು? ನಾನೇ ಮಾಡುವ ಹಾಗಿದ್ದರೆ ನಿನಗೆ ಏಕೆ ಆಜ್ಞಾಪಿಸುತ್ತಿದ್ದೆ? ಈ ಕೆಲಸ ನೀನೇ ಮಾಡಬೇಕು. ಪ್ರಹ್ಲಾದನಿಗೆ ವಿಷ ಕುಡಿಸಬೇಕು. ಇದರಿಂದ ಮುಂದೆ ಆಗುವ ಪರಿಣಾಮವೇನೆಂದು ತಿಳಿದಿದೆ? ಏನಾಗುತ್ತದೆ? ಕೊಲೆಪಾತಕಿಯೊಬ್ಬಳು ಹೆತ್ತ ಮಗುವಿಗೆ ವಿಷ ಹಾಕಿದಳೆಂಬ ಅಪಕೀರ್ತಿಯು ಸೂರ್ಯ ಚಂದ್ರರಿರುವ ತನಕ ಶಾಶ್ವತವಾಗುವುದಿಲ್ಲವೇ ಸ್ವಾಮಿ? ಪತಿಯ ಆಜ್ಞೆಯನ್ನು ಉಲ್ಲಂಘಿಸ ಪರಮಪಾತಕ್ಕೆಂಬ ಅಪಖ್ಯಾತಿ ಆ ಚಂದ್ರಾರ್ಕವಾಗಿರುವುದಿಲ್ಲವೇ? ಕಯಾದು ಇದು ಎತ್ತ ಹೊಟ್ಟೆ ಅಲ್ಲವೇ? ನಿನಗೆ ಮಾತ್ರ ಕರುಣೆ, ನಾವು ಹೃದಯ ಶೂನ್ಯರು. ಯಾವ ತಪ್ಪಿಗಾಗಿ ನನಗೆ ಈ ಶಿಕ್ಷೆ? ಇಂತಹ ಮಗನನ್ನು ಹೆತ್ತ ತಪ್ಪಿಗೆ. ಹೇಳು ಕಯಾದು, ಹೇಳು. ಈ ಕೆಲಸ ನಿನ್ನಿಂದ ಸಾಧ್ಯವೋ ಇಲ್ಲವೋ ಹೇಳು. ಪರಮೇಶ್ವರ, ಹೆತ್ತ ಮಗು ವಿಷ ಹಾಕಿದಳೆಂಬ ಅಪಕೀರ್ತಿಯನ್ನಿಟ್ಟುಕೊಂಡು ನಾನು ಈ ಧರೆಯಲ್ಲಿ ಜೀವಿಸಬೇಕೆ? ಇಲ್ಲ ಇಲ್ಲ. ಶಂಭೋ ಶಂಕರ ಮಹಾದೇವ, ತಾಳೆನು ನಾನೇ ಶೋಕವಾ ಪರಿಹರಿಸೋ ನೀ ಪರಶಿವ. ಭಕ್ತಳ ಕಾಯೋ ಸತ್ಯ ಶಿವ.
ಅಮ್ಮ ಅಮ್ಮ, ಏಕಮ್ಮ ಅಳುತ್ತಿರುವೆ? ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಕಂದ, ನಿನ್ನನ್ನು ಮಗನಾಗಿ ಪಡೆದಿದ್ದಕ್ಕೆ. ನಾನೇನು ತಪ್ಪು ಮಾಡಿದೆ? ನೀನು ಹರಿಧ್ಯಾನ ಮಾಡುವುದೇ ತಪ್ಪು. ಮತ್ತೆ ಇನ್ಯಾರ ಧ್ಯಾನ ಮಾಡಬೇಕು? ನಿಮ್ಮ ತಂದೆಯವರ ಧ್ಯಾನ. ಓ, ನಮ್ಮ ತಂದೆ ನಾರಾಯಣಗಿಂತ ದೊಡ್ಡವನೇ? ಹಾಗೆಲ್ಲ ಹೇಳಬೇಡ ಕಂದ. ನಿಮ್ಮ ತಂದೆಯೇ ಲೋಕೇಶ್ವರ. ಅಮ್ಮ, ಹಾಗಾದರೆ ನಮ್ಮ ತಂದೆಗೆ ಹುಟ್ಟು ಸಾವಿಲ್ಲದವನೇ? ಕುಮಾರ, ಹೇಳಮ್ಮ. ಅಮ್ಮ, ಹುಟ್ಟು ಸಾವು ಇಲ್ಲದವನು ಸರ್ವೇಶ್ವರ, ಹಾದಿ ಅಂತ್ಯದಲ್ಲಿಲ್ಲದವನು ಲೋಕೇಶ್ವರ. ಈ ಜಗಕ್ಕೆಲ್ಲ ಒಬ್ಬನಾಗಿರುವವನೇ ಆ ಪರಮೇಶ್ವರ. ನಾರಾಯಣೊಬ್ಬನೇ ಸತ್ಯ ನಿತ್ಯ. ಇಲ್ಲ ಮಗನೇ, ನಿನ್ನಷ್ಟು ತಿಳುವಳಿಕೆ ನನಗಿಲ್ಲ ಕಂದ. ಆದರೆ ಈ ತಾಯಿಯ ಬಯಕೆ, ನೀನು ಸದಾ ಚಿರಂಜೀವಿಯಾಗಿರಬೇಕು. ನಿನ್ನ ಆಶೀರ್ವಾದ ಇರುವಾಗ ನಾನು ಚಿರಂಜೀವಿ ಅಮ್ಮ. ಇಲ್ಲ ಕಂದ, ಇಲ್ಲ. ಇಂದು ನಿನ್ನ ತಾಯೇ ನಿನಗೆ ಮೃತ್ಯುವಾಗಿ ಬಂದಿದ್ದಾಳೆ. ನಿನ್ನ ತಂದೆಯವರ ಆಜ್ಞೆ, ನಾನೇ ನನ್ನ ಕೈಯಾರೆ ನಿನಗೆ ವಿಷವನ್ನು ಕುಡಿಸಬೇಕಂತೆ. ಹೌದೇ ಅಮ್ಮ? ಹೆತ್ತ ತಾಯಿಯು ತುತ್ತಿಟ್ಟ ಹೆತ್ತ ತಾಯಿಯು ತುತ್ತಿಟ್ಟ ಕಂದನಿಗೆ ಹಾಲ ಹಲವ ಹುಳಿಸುವಳೆ. ಪಿತನಾಡತಿಯಂತೆ ಸುತನಿಗೆ ವಿಷವನು ನೀಡಮ್ಮ ನೀಡಮ್ಮ ನೀಡಮ್ಮ. ಪ್ರಹ್ಲಾದ, ಈ ತಾಯಿ ಮೇಲೆ ನಿನಗೆ ಇಷ್ಟೊಂದು ಪ್ರೀತಿ, ಆ ಹರಿಯ ಮೇಲೆ ನಿನಗೆ ಏಕಪ್ಪ ಇಷ್ಟೊಂದು ಭಕ್ತಿ? ಕೊಡಮ್ಮ ಕೊಡು. ಹಾಲು ಕೊಟ್ಟ ಬೆಳೆಸೋ ತಾಯಿ ವಿಷ ಕೊಡುವಳೆ? ಜನ್ಮ ಕೊಟ್ಟ ತಾಯಿ ಮೃತ್ಯು ಆಗುವಳೆ? ಇಲ್ಲ, ನೀನ್ ಕೊಡುವುದೇ ಅಮೃತ ಹೊರತು ವಿಷವಲ್ಲ. ಕೊಡಮ್ಮ, ಕೊಡು ತಾಯಿ, ಆನಂದದಿಂದ ಕುಡಿಯುತ್ತೇನೆ. ಕುಮಾರ, ಅಮ್ಮನ ಕಣ್ಣೀರು ನೋಡಿ ನಿನಗೆ ಕನಿಕರ ಬರುತ್ತಿಲ್ಲವೇ? ನನಗೋಸ್ಕರವಿಲ್ಲದಿದ್ದರೂ ನಿಮ್ಮ ತಂದೆಯವರಿಗೋಸ್ಕರ ಒಂದೇ ಒಂದು ಬಾರಿ ಅವರೇ ಸರ್ವೇಶ್ವರನೆಂದು ಹೇಳಿಬಿಡು ಮಗನೇ, ಹೇಳಿಬಿಡು. ಹೇಗಮ್ಮ ಸಾಧ್ಯ? ನನ್ನ ರಕ್ತದ ಕಣ ಕಣದಲ್ಲಿಯೂ ನರ ನರ ನಾಡಿನಲ್ಲಿಯೂ ಆ ಶ್ರೀಹರಿಯೇ ತುಂಬಿರುವಾಗ ಅವನನ್ನು ಮರೆಯಲು ಸಾಧ್ಯವಿಲ್ಲ. ಅದಕ್ಕಿಂತ ಈ ವಿಷ ಕುಡಿಯುವುದೇ ಮೇಲು. ವಾ ದೇವಾ ದೇವಾ ದೇವನೇ, ಹೋ ದೇವನೇ, ನಾರಾಯಣ ನಾರಾಯಣ. ದೇವನೇ, ಹೋ ದೇವನೇ, ನಾರಾಯಣ ನಾರಾಯಣ. ಏತಕ್ಕೆ ಇನ್ನೇತಕ್ಕೆ ನನ್ನ ಕಾಡುವೆ? ದೇವನೇ, ಹೋ ದೇವನೇ, ನಾರಾಯಣ ನಾರಾಯಣ. ಕನಸಲು ಮನಸಲು ನೀನೇ ತುಂಬಿರುವೆ. ಅನುದಿನ ಅನುಕ್ಷಣ ನಿಂದೆ ಧ್ಯಾನವೇ.
ಅರ್ಪಿಸಿಕೋ ಅರ್ಪಿಸಿಕೋ ಅರ್ಪಿಸಿಕೋ. ಅಮ್ಮ ಅಮ್ಮ, ಪ್ರಹ್ಲಾದ, ಕಂದ, ವಿಷವು ನಿನಗೇನು ಆಗಲಿಲ್ಲವೇ? ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಸರ್ಪ ಕಚ್ಚದವನನ್ನು, ಆನೆ ತುಳಿಯದವನನ್ನು, ಬೆಂಕಿ ಸುಡದವನನ್ನು, ಕಯಾದು ನೀ ಕೊಟ್ಟ ವಿಷ ಇವನನ್ನು ಕೊಲ್ಲುತ್ತದೆ ಎಂದು ನಾನು ಭಾವಿಸಿದ್ದರೆ ನನ್ನಂತಹ ತಿಳಿಗೇಡಿ ಯಾರು ಹೇಳಲು ಸಾಧ್ಯವಿಲ್ಲ. ಕಯಾದು, ಜಗತ್ತಿನಲ್ಲಿ ತಾಯಿಗಿಂತ ಪವಿತ್ರವಾದ ವಸ್ತು ಯಾವುದಿಲ್ಲ. ಈ ನಿನ್ನ ಮಗ ನಿನಗಾಗಿ ಆದರೂ, ನಿನ್ನ ಕಣ್ಣೀರಿಗಾಗಿ ಆದರೂ ಬೆಲೆ ಕೊಟ್ಟು ಹರಿನಾಮ ಸ್ಮರಣೆ ಬಿಡುತ್ತಾನೆ ಎಂದು ನಾನು ಭಾವಿಸಿದ್ದೆ. ಆದರೆ ಅದು ಸುಳ್ಳಾಯಿತು. ಇವನು ಸಾಮಾನ್ಯನಲ್ಲ, ನನ್ನನ್ನು ಕೊಲೆಗಾರನನ್ನಾಗೇ ಮಾಡಬೇಕೆಂದು ಬಂದಿರುವ ಘಾತುಕ. ತಂದೆಯಿಂದಲೇ ಮಗನ ಸಂಹಾರವಾಗಬೇಕೆಂದಿದ್ದರೆ ಅದನ್ನು ತಡೆಯಲು ಯಾರಿಂದ ತಾನೇ ಸಾಧ್ಯ? ಇಲ್ಲ ಇಲ್ಲ, ನನ್ನ ಕಂದ ನಾನು ಬಿಡುವುದಿಲ್ಲ. ಬಿಡುವುದಿಲ್ಲ, ಬಿಡುವುದಿಲ್ಲ. ಎಲ್ಲಿರುವೆಯ ಅಂಚು ಬುರುಕನೆ, ಹೆಲವು ಬುರುಕನೆ. ಎಲ್ಲಿರುವೆಯ ಅಂಚು ಬುರುಕನೆ, ಹೆಲವು ಅಂಚು ಬುರುಕನೆ. ನನ್ನ ಮಗನ ತಲೆ ಕೆಡಿಸಿದ ಮಾಯಗಾರನೇ, ಮೋಸಗಾರನೇ. ಎಲ್ಲಿರುವೆಯ ಅಂಜು ಬುರುಕನೆ, ಹೆಲವೋ ಅಂಜು ಬುರುಕನೆ. ವೈಕುಂಠವ ಗಲಭರಿಸಿದೆ ಅಲ್ಲು ಕಾಣಲಿಲ್ಲ, ಸ್ವರ್ಗ ಮತ್ಯ ಪಾತಾಳದಿ ನಿನ್ನ ಸುಳಿವಿಲ್ಲ. ವೈಕುಂಠವ ಕಲಬರಿಸಿದೆ ಅಲ್ಲು ಕಾಡಲಿಲ್ಲ, ಸ್ವರ್ಗ ಮತ್ಯ ಪಾತಾಳದ ನಿನ್ನ ಸುಳಿವಿಲ್ಲ. ಬಾರೋ ಬಾರೋ, ಹುದರ ಬಗೆದು ಕರುಳ ತೆಗೆದು ಮಾಲೆ ಹಾಕಿಕೊಳ್ಳುವೆ, ಹುದರ ಬಗೆದು ಕರುಳ ತೆಗೆದು ಮಾಲೆ ಹಾಕಿಕೊಳ್ಳುವೆ. ಎಲ್ಲಿರುವೆಯೋ ಅಂಜು ಬರುಕನೆ, ಹೆಲವೋ ಅಂಜು ಬರುಕನೆ. ನನ್ನ ಮಗನ ತಲೆ ಕೆಡಿಸಿದ ಮಾಯಗಾರನೇ, ಮೋಸಗಾರನೇ. ವಿಶ್ವನಾಯಕನಿಗೆ ವಿಧಾತ ನೀಡಿರುವ ಎಂತಹ ವಿಪರ್ಯಾಸ! ವಿಶ್ವನಾಯಕನಿಗೆ ವಿಧಾತನು ನೀಡಿರುವ ವಿನೋದವು, ವಿಲಾಸವು, ಇಲ್ಲ ವೇದಿಯ ವಿಕೃತಿಯೋ ದಾನವ ರಕ್ತದಲ್ಲಿ ಹರಿಬದ್ದೆ. ತಂದೆಯನ್ನು ನಿಂದಿಸುವ ಆ ಶಕ್ತಿ ನನ್ನ ಕಣ್ಣೆದುರಿಗೆ ಏಕೆ ಬರುತ್ತಿಲ್ಲ? ಭಯವೇ? ಇಲ್ಲ, ಸೋಲುವೆನೆಂಬ ಅಂಜಿಕೆ. ಅದೇನೇ ಆಗಿರಲಿ, ಭಕ್ತಿ ಶಕ್ತಿಗಳ ನಡುವಿನ ಹೋರಾಟವು ಎಂದು ಅಂತ್ಯವಾಗಲೇಬೇಕು, ಅಂತ್ಯವಾಗಲೇಬೇಕು, ಅಂತ್ಯವಾಗಲೇಬೇಕು. ಪ್ರಹ್ಲಾದ, ಕುಮಾರ, ಏಕಪ್ಪ ನಿನಗೆ ಈ ಹಠ? ಯಾವ ನಿನ್ನ ತಂದೆ ಹೆಸರನ್ನು ಕೇಳಿದರೆ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಹೀಗಿರುವಾಗ
ಕಾಣದ ಆ ಹರಿಯ ಮೇಲಿರುವ ಭಕ್ತಿ ಕಣ್ಣೆದುರಿಗಿರುವ ಈ ತಂದೆಯ ಮೇಲೇಕಪ್ಪ ಇಲ್ಲ. ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರುವನೇ? ಇಲ್ಲವೇ? ಇಲ್ಲ ಇಲ್ಲ, ನಾನಲ್ಲದೆ ಬೇರೊಬ್ಬ ದೇವನಿರಲು ಸಾಧ್ಯವಿಲ್ಲ. ಲೋಕಕ್ಕೆಲ್ಲ ನಾನೇ ಲೋಕೇಶ್ವರ. ತಂದೆ, ನೀನು ನನಗೆ ಜನ್ಮ ಕೊಟ್ಟಿದ್ದು ನಿಜ. ಆದರೆ ನಿನಗೆ ಜನ್ಮ ಕೊಟ್ಟಿದ್ದು ಯಾರು? ನನ್ನ ತಂದೆ ಕಶ್ಯಪ ಬ್ರಹ್ಮ. ಅವರ ತಂದೆ? ಚತುರ್ಮುಖ ಬ್ರಹ್ಮ. ಅವರ ತಂದೆ ಯಾರು? ಹಾ, ಏಕೆ ತಂದೆ ಸುಮ್ಮನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರು ಇರಲೇಬೇಕಲ್ಲವೇ? ಯಾರವನು? ಅವನೇ ಶ್ರೀಮನ್ ನಾರಾಯಣ. ನಾರಾಯಣ. ಎಲೆಯಲವ ಕಡು ಮೂರ್ಖ ನುಡಿಯದಿರು ಮತ್ತೊಮ್ಮೆ ಸೀಳುವನು ಹರಿಯನುವ ನಾಲಿಗೆಯನ. ಕಡುವೈರಿನ ಮಗವನು, ಕಡುವೈರಿನ ಮಗವನು ಮೃಡನಾಣೆ ಹೇಳುವೆನು, ಬಡಿದು ಕೊಲ್ಲುವೆ ಎಲ್ಲಿ ತೋರುವವನ. ಆಕಾಶವೇ ವದನ, ಸೂರ್ಯ ಚಂದ್ರನೇ ನಯನ, ಗ್ರಹ ತಾರೆಗಳೇ ಅವನ ಆಭರಣವು, ಸಿಡಿಲು ಗುಡುವೆ ನಗುವು, ಬ್ರಹ್ಮಾಂಡವೇ ಕಹುಲು, ಪಾತಾಳದಲ್ಲಿರುವುದು ಹರಿಚರಣವು. ಪಾತಾಳದಲ್ಲಿ ಹರಿಚರಣ, ವಿಶ್ವವನೇ ಆಳುತಿಹ ದಾನವೇಶ್ವರನೆದುರು ವಿಶ್ವರೂಪಿಯು ಹರಿಯು ಎನ್ನುವೆಯ ಮೂಡ. ದಿಟ್ಟತನವಿದ್ದರೆ ಎದುರಿಸಲಿ ನನ್ನನ್ನು, ವೆಟ್ಟಿ ತುಳಿಯುವೆ ಅವನ ಶಿರವನ. ಭಕ್ತಿ ನಂಬಿಹೆ ನಾನು, ಶಕ್ತಿ ನಂಬಿಹೆ ನೀನು, ಪ್ರೇಮದಲ್ಲಿ ನಾ ಕರೆವೆ, ದ್ವೇಷದಲ್ಲಿ ನೀ ಕರೆವೆ, ಇಬ್ಬರಲು ಆ ಹರಿಯೇ ತುಂಬಿರುವನು, ಕೂಗಿದರೆ ನನ್ನಾಣೆ ಬಾರದಿರಲು. ಯಜ ಸಪ್ಪಳ ಕೇಳಿ ನಡುಗಿ ಓಡಿದ ಹೇಳಿ ಬಾ ಎಂದು ಕೂಗಿದರೆ ಬರುವನೇನೋ. ಗೆಜ್ಜೆ ಕಟ್ಟಿ ಕುಣಿದ ಮೋಹಿನಿಯು ಆ ಹರಿಯು, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಗಂಡೆದೆಯ ಗುಂಡಿಗೆಯು ಅವನಿಗುಂಟೇನೋ, ಅವನಿಗುಂಟೇನೋ. ಹರಿ ನಿಂದೆ ತರವಲ್ಲ, ಹರಿವೈರ ಸರಿಯಲ್ಲ, ಹರಿಗಿರೋ ಅಧಿಕರು ಇನ್ಯಾರು ಇಲ್ಲ, ಹರಿಯ ಬಿಟ್ಟರೆ ನಮಗೆ ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ, ಮುಕ್ತಿ ಇಲ್ಲ. ಅಶುವಾಯಿ ಭಕ್ತಿ ಮುಕ್ತಿಗಳ ಪೊಳ್ಳು ನುಡಿಗಳನ್ನಾಡಿ ನಮ್ಮನ್ನೆಯ ಎದುರಿಸುವೆಯ ಅವಿವೇಕಿ. ಹರಿ ಹರಿ ಎಂದು ಗಂಟಲು ಹೊರದಿಕೊಳ್ಳುವೆಲ್ಲ, ಎಲ್ಲಿರುವನೋ ಆ ನಿನ್ನ ಹರಿ? ಎಲ್ಲೆಲ್ಲಿ ಇರುವನು? ಸಕಲ ಜೀವಚರ ವಸ್ತುಗಳಲ್ಲಿ, ಹನು ರೇಣು ತೃಣಕಾಷ್ಟಗಳಲ್ಲಿ ಇರುವನು. ಅವನಿಲ್ಲದ ಸ್ಥಳವೇ ಇಲ್ಲ. ಸಕಲ ಚರಾಚರ ವಸ್ತುಗಳಲ್ಲಿ, ಅಣು ರೇಣು ತೃಣಕಾಷ್ಟಗಳಲ್ಲಿ. ಹಾಗಾದರೆ ಆಕಾಶದಲ್ಲಿರುವನೋ? ಇರುವನು. ಭೂಮಿಯಲ್ಲಿ? ಅಲ್ಲಿಯೂ ಇದ್ದಾನೆ. ಗಾಳಿಯಲ್ಲಿ? ಅಲ್ಲಿಯೂ ಇದ್ದಾನೆ. ಬೆಂಕಿಯಲ್ಲಿ? ಅಲ್ಲಿಯೂ ಇದ್ದಾನೆ. ನನ್ನಲ್ಲಿ? ನಿನ್ನಲ್ಲಿಯೂ ಇದ್ದಾನೆ.
ನಿನ್ನಲ್ಲಿ ನನ್ನಲ್ಲಿ ಇದ್ದಾನೆ. ನಿನ್ನಲ್ಲಿ ಇದ್ದಿರಬಹುದು. ಹಾಗಾದರೆ ಈ ಅರಮನೆಯಲ್ಲಿರುವನು ಇರುವನು. ಅಬ್ಬಾ, ನಾನಿಷ್ಟೊಂದು ಕಷ್ಟ ಕೊಟ್ಟರು ದಿಟ್ಟತನದಿಂದ ಸವಾಲು ಹಾಕುತ್ತಿರುವೆಯಲ್ಲ, ಇದಕ್ಕೆಲ್ಲ ಏನೋ ಕಾರಣ. ಇದಕ್ಕೆಲ್ಲ ಕಾರಣ ಶ್ರೀಮನ್ನಾರಾಯಣ. ನಾರಾಯಣ. ಈ ಗದಾದಂಡ ನನ್ನ ಕುಲದೈವ ಕೊಟ್ಟ ವರದಾನ. ಸುಮ್ಮನೆ ಮಾಡಬೇಡ ಕಾಲಹರಣ. ನೀನು ಹೀಗನ್ನು ತೋರಿಸುತ್ತಿದ್ದರೆ ಆ ನಿನ್ನ ಹರಿಯನ್ನ ಉಳಿಯದು ನಿನ್ನ ಪ್ರಾಣ. ತೋರಿಸುತ್ತೇನೆ, ಖಂಡಿತ ತೋರಿಸುತ್ತೇನೆ. ನೀನು ಎಲ್ಲಿ ನೋಡಬೇಕೆಂದರೆ ಅಲ್ಲಿ ಖಂಡಿತ ತೋರಿಸುತ್ತೇನೆ. ತೋರಿಸುವೆಯಾ? ತೋರಿಸುತ್ತೇನೆ. ಎಲ್ಲಿ ಹತನು ಜಾತ ಮಾಧವನೆಲ್ಲಿ ಹನೋ ಜಾತ, ಎಲ್ಲಿ ಹತನು ಜಾತ ಮಾಧವನೆಲ್ಲಿ ಹನೋ ಜಾತ. ಇಲ್ಲದಿಲ್ಲ ತಾತ ಮಾಧವನಿಲ್ಲದಿಲ್ಲ ತಾತ, ಇಲ್ಲದಿಲ್ಲ ತಾತ ಮಾಧವನಿಲ್ಲದಿಲ್ಲ ತಾತ. ಹೆಂಗಸೇನ ಜಾತ ಮಾಧವ ಹೆಂಗಸೇನ ಜಾತ, ಹೆಂಗಸೇನ ಜಾತ ಮಾಧವ ಹೆಂಗಸೇನ ಜಾತ. ಸಫಲ ಕೊಡುವ ತಾತ ಮಾಧವ ಸಫಲ ಕೊಡುವ ತಾತ, ಸಫಲ ಕೊಡುವ ತಾತ ಮಾಧವ ಸಫಲ ಕೊಡುವ ತಾತ. ಭಿಕ್ಷುವೇನ ಜಾತ ಮಾಧವ ಭಿಕ್ಷುವೇನ ಜಾತ, ಭಿಕ್ಷುವೇನ ಜಾತ ಮಾಧವ ಭಿಕ್ಷುವೇನ ಜಾತ. ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ, ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ. ರಣಕ್ಕೆ ಬರುವ ಜಾತ ಮಾಧವ ರಣಕ್ಕೆ ಬರುವ ಜಾತ, ರಣಕ್ಕೆ ಬರುವ ಜಾತ ಮಾಧವ ರಣಕ್ಕೆ ಬರುವ ಜಾತ. ಭಂಗ ದೈವ ತಾತ ಮಾಧವ ಭಂಗ ದೈವ ತಾತ, ಕೆಣಕಿ ನೋಡು ತಾತ ಮಾಧವ ಕೆಣಕಿ ನೋಡು ತಾತ. ಕಂಬವೇನು ಜಾತ ಮಾಧವ ಕಂಬವೇನು ಜಾತ, ಕಂಬವೇನು ಜಾತ ಮಾಧವ ಕಂಬವೇನು ಜಾತ. ಸೀಳಿ ನೋಡು ತಾತ ಮಾಧವ ಸೀಳಿ ನೋಡು ತಾತ, ಸೀಳಿ ನೋಡು ತಾತ ಮಾಧವ ಸೀಳಿ ನೋಡು ತಾತ. ಮುಚ್ಚುವಾಯಿ. ಭಿಕ್ಷುವೇನು ಜಾತ ಮಾಧವ ಭಿಕ್ಷುವೇನು ಜಾತ, ಭಿಕ್ಷುವೇನು ಜಾತ ಮಾಧವ ಭಿಕ್ಷುವೇನು ಜಾತ. ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ, ಪಕ್ಷಿ ಗಮನ ತಾತ ಮಾಧವ ಪಕ್ಷಿ ಗಮನ ತಾತ. ರಣಕ್ಕೆ ಬರುವ ಜಾತ ಮಾಧವ ರಣಕ್ಕೆ ಬರುವ ಜಾತ, ರಣಕ್ಕೆ ಬರುವ ಜಾತ ಮಾಧವ ರಣಕ್ಕೆ ಬರುವ ಜಾತ. ಕೆಣಕಿ ನೋಡು ತಾತ ಮಾಧವ ಕೆಣಕಿ ನೋಡು ತಾತ, ಕೆಣಕಿ ನೋಡು ತಾತ ಮಾಧವ ಕೆಣಕಿ ನೋಡು ತಾತ. ಕಂಬವೇನು ಜಾತ ಮಾಧವ ಕಂಬವೇನು ಜಾತ, ಕಂಬವೇನು ಜಾತ ಮಾಧವ ಕಂಬವೇನು ಜಾತ. ಸೀಳಿ ನೋಡು ತಾತ ಮಾಧವ ಸೀಳಿ ನೋಡು ತಾತ, ಸೀಳಿ ನೋಡು ತಾತ ಮಾಧವ ಸೀಳಿ ನೋಡು ತಾತ. ಮುಚ್ಚುವಾಯಿ. ಹಾಗಾದ್ರೆ ಈ ಕಂಬದಲ್ಲಿರುವನು ಅಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿ, ಅಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿ, ಅಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿ, ಅಲ್ಲಿಯೂ ಇದ್ದಾನೆ, ಈ ಕಂಬದಲ್ಲಿ, ಅಲ್ಲಿಯೂ ಇದ್ದಾನೆ. ಅಲ್ಲಿಯೂ ಇದ್ದಾನೆ, ಅಲ್ಲಿಯೂ ಇದ್ದಾನೆ. ಭಲೇ ಪ್ರಹ್ಲಾದ ಕುಮಾರ ಭಲೇ. ನಿನ್ನನ್ನು ಮಗನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ವೈಕುಂಠವನ್ನೆಲ್ಲ ಗಲಭರಿಸಲು ಕಾಣಲಾಗದ ಈ ನನ್ನ ಪರಮ ವೈರಿ ಹರಿಯನ್ನು ನಿಂತಲ್ಲಿಯೇ ತೋರಿಸಿಬಿಟ್ಟೆ ಮಗನೇ. ನಿನ್ನನ್ನು ಮಗನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ತಂದೆ ತಂದೆ ಭಯಪಡಬೇಡ ಮಗನೇ, ಇವನ ಮಾಯಾಜಾಲ ನನ್ನ ಮುಂದೆ ಫಲಿಸುವುದಿಲ್ಲ. ಇವನನ್ನು ಗಾಳಿಗೆ ಸಿಕ್ಕ ತರಗೆಲೆಯಂತೆ ತೋರಿ ಬಿಡುತ್ತೇನೆ. ಎಲವೋ ಹರಿ ಕಬಡ್ಡಿ ಮಾಯಾವಿ, ಅಂದು ಹಂದಿಯಾಗಿ ಬಂದು ನನ್ನ ತಮ್ಮನನ್ನು ಕೊಂದು ಇಂದು ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವೆಯ. ಬಾ
ಇಂದಿಗೆ ನಿನ್ನ ಪರಿಸಮಾಪ್ತಿ. ಶ್ರೀಹರಿ ಶ್ರೀಹರಿ. ನಾರಾಯಣ. ಮಗು ಪ್ರಹ್ಲಾದ, ದುಃಖಿಸಬೇಡ. ನಿನಗಾಗಿ ಶ್ರೀಹರಿಯು ಈ ಅವತಾರವೆತ್ತಿದ್ದು. ಭಕ್ತಿಯಿಂದ ಪ್ರಾರ್ಥಿಸು, ಶಾಂತನಾಗುತ್ತಾನೆ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ, ಕರುಣೆ ತೋರು ನರಸಿಂಹ, ಅಭಯ ನೀಡೋ ನರಸಿಂಹ, ಶಾಂತನಾಗೋ ನರಸಿಂಹ. ನಮೋ ನಮೋ ನರಸಿಂಹ, ನಮೋ ನಮೋ ನರಸಿಂಹ. ನಮೋ ನಮೋ ನರಸಿಂಹ. ಮುಂದೆ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ನಾರಾಯಣ ನಾರಾಯಣ. ಪರಮಾತ್ಮ ನಮ್ಮ ತಂದೆ ಮಾಡಿದ ತಪ್ಪನ್ನು ಕ್ಷಮಿಸಿ ಅವರಿಗೆ ಮುಕ್ತಿಯನ್ನು ದಯಪಾಲಿಸು ದೇವಾ. ಮಗು ಪ್ರಹ್ಲಾದ, ನೀನು ದುಃಖಿಸಬೇಡ. ನಿನ್ನ ತಂದೆ ಹಾಗೂ ನಿನ್ನ ಚಿಕ್ಕಪ್ಪ ನನ್ನ ದ್ವಾರಪಾಲಕರಾದ ಜಯವಿಜಯರು. ಅವರು ಶಾಪಗ್ರಸ್ತರಾಗಿ ಈ ರೀತಿ ಜನಿಸಿದರಷ್ಟೇ. ನೀನು ಚಿಂತಿಸಬೇಡ. ಪರಮಾತ್ಮ, ನನಗೆ ಬೇಕಾದವರ ನಿನಗೆ ತಿಳಿಯದೆ ಜನ್ಮ ಜನ್ಮಗಳಲ್ಲೂ ನಾನು ನಿನ್ನ ಭಕ್ತನಾಗಿರುವಂತೆ ವರವನ್ನು ಅನುಗ್ರಹಿಸು ದೇವಾ. ತಥಾಸ್ತು. ಬಂದು ಕೂತ್ಬಿಡಲ್ಲ. ಕಿರೀಟ ದೈತ್ಯ ಕುಲಭೂಷಣ ನಾರಾಯಣ ಭಕ್ತ, ನರಸಿಂಹ ರೂಪವ ಕಂಡವನೇ ಪ್ರಹ್ಲಾದ. ಪ್ರಹ್ಲಾದ ಸ್ವಾಮಿ ಪ್ರಹ್ಲಾದ, ಜಯ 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 ಪ್ರಹ್ಲಾದ, ಜಯ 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 ಪ್ರಹ್ಲಾದ. ದೈತ್ಯ ಕುಲೇಶ ಗಿರಿಜರ ಪೋಷ, ದೈತ್ಯ ಕುಲೇಶ ಗಿರಿಜರ ಪೋಷ, ದಾನವ ಶ್ರೇಷ್ಠನೇ ಶ್ರೀಹರಿ ಭಕ್ತನೇ, ಜಯ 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 ಪ್ರಹ್ಲಾದ ಸ್ವಾಮಿ, ಜಯ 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 ಪ್ರಹ್ಲಾದ. ಪ್ರಹ್ಲಾದ ಸ್ವಾಮಿ ಪ್ರಹ್ಲಾದ, ಪ್ರಹ್ಲಾದ ಸ್ವಾಮಿ ಪ್ರಹ್ಲಾದ, ಪ್ರಹ್ಲಾದ ಸ್ವಾಮಿ ಪ್ರಹ್ಲಾದ. ಪ್ರಹ್ಲಾದ ಕುಮಾರನಿಗೆ, ಭಕ್ತ ಪರಂಜ್ಯೋತಿಗೆ, ಭಕ್ತ ಶ್ರೇಷ್ಠನಿಗೆ, ಶ್ರೀಹರಿ ಭಕ್ತನಿಗೆ, ದೈತ್ಯಕುಲ ಚಂದ್ರಮಣಿಗೆ, ಪ್ರಹ್ಲಾದ ಸ್ವಾಮಿಗೆ, ಪ್ರಹ್ಲಾದ ಸ್ವಾಮಿಗೆ, ಪ್ರಹ್ಲಾದ ಸ್ವಾಮಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ನರಸಿಂಹ ಸ್ವಾಮಿಗೆ ಜಯ ಮಂಗಳಂ, ನರಸಿಂಹ ಸ್ವಾಮಿಗೆ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಭಕ್ತಿ ಕೊಲಿವ
ಭಗವಂತನಿಗೆ, ಶಕ್ತಿ ಕೊಡುವ ಪರಮಾತ್ಮನಿಗೆ. ಭಕ್ತಿ ಕೊಡುವ ಭಗವಂತನಿಗೆ, ಶಕ್ತಿ ಕೊಡುವ ಪರಮಾತ್ಮನಿಗೆ, ವೈಕುಂಠಪುರ ವಾಸನಿಗೆ, ವೈಕುಂಠಪುರ ವಾಸನಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ನರಸಿಂಹ ಸ್ವಾಮಿಗೆ ಜಯ ಮಂಗಳಂ, ನರಸಿಂಹ ಸ್ವಾಮಿಗೆ ಶುಭ ಮಂಗಳಂ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹೇ ಚಂದ್ರಚೂಡ ಮದನಾಂತಕ, ಹೇ ಚಂದ್ರಚೂಡ ಮದನಾಂತಕ, ಶೂಲಪಾಣಿ ಸಾಣೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ, ಹೇ ಪಾರ್ವತಿ ಉದಯ ವಲ್ಲಭ ಚಂದ್ರಮೌಳ, ಭೂದಾದೀಪ ಪ್ರಮದನಾಥ ಗಿರೀಶ ಚಾಪ. ನಮೋ ಭೂತನಾಥ, ನಮೋ ದೇವದೇವಾ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ. ಭವ ವೇದ ಸಾರ ಸದಾ ನಿರ್ವಿಕಾರ, ಭವ ವೇದ ಸಾರ ಸದಾ ನಿರ್ವಿಕಾರ. ನಮೋ ಲೋಕಪಾಲ, ನಮೋ ನಾದಲೋಲ, ನಮೋ ಲೋಕಪಾಲ, ನಮೋ ನಾಗಲೋಲ, ನಮೋ ಪಾರ್ವತಿ ವಲ್ಲಭ ನೀಲಕಂಠ. ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ, ಸದಾ ಸುಪ್ರಕಾಶ ಮಹಾಪಾಪನಾಶ. ದೇವ ಮಹಾಲಿಂಗೇಶ ನರ ಸೂರ್ಯನಾಥ, ದೇವ ಮಹಾಲಿಂಗೇಶ ದಯ ಸಿಂಧುದಾತ. ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ, ನಮೋ ದೇವದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ, ನಮೋ ದೇವದೇವ. ಸಾಂಬ ಜೈ ನಮ ಪಾರ್ವತಿ ಪತೆ ಹರ ಮಹಾದೇವ, ಹರ ನಿರಂಜನ ಗುರುಮಲೇಶ ಮಹಾಪ್ರಭು, ಶ್ರೀಮನ್ ನಿರಂಜನ ವಿಶೇಷ ಮಹಾಸ್ವಾಮಿಗೆ ಜೈಪರ, ಬಸವಾದಿ ಗಣಪತಿಗೆ ಬಹುಪರ. ವಿದ್ಯಾ ಗಣಪತಿಗೆ, ಮಲೆ ಮಹದೇಶ್ವರ ಸ್ವಾಮಿಗೆ, ಚಾಮುಂಡೇಶ್ವರಿ ತಾಯಿಗೆ, ಆಂಜನೇಯ ಸ್ವಾಮಿ ಪಾದಕ್ಕೆ, ರಾಘವೇಂದ್ರ ಸ್ವಾಮಿ ಪಾದಕ್ಕೆ, ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದಕ್ಕೆ, ಮಂಟ ಸ್ವಾಮಿ ಪಾದಕ್ಕೆ, ಸಿದ್ದಪ್ಪಾಜಿ ಪಾದಕ್ಕೆ, ರಾಚಪ್ಪಾಜಿ ಪಾದಕ್ಕೆ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ, ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದಕ್ಕೆ.